ಹಲೋ ಗೆಳೆಯರೇ, ನಮ್ಮ ಲಾಯಕ್ಸ್ ಪ್ರಸ್ತುತಪಡಿಸುತ್ತಿರುವ ಕನ್ನಡದಲ್ಲಿ ದ ಹಿಂದೂ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಾವು ಮೇ 13, 2023 ಹಿಂದೂ ವಿಶ್ಲೇಷಣೆಯನ್ನು ನೋಡಲಿದ್ದೇವೆ. ಇವತ್ತಿನ ಸುದ್ದಿ ವಿಶ್ಲೇಷಣೆಗೂ ಮುಂಚೆ ಇರುವಂತಹ ಅನೌನ್ಸ್ಮೆಂಟ್ ಅಂದರೆ 2023 ಪ್ರಿಲಿಮಿನರಿ ಎಕ್ಸಾಮಿನೇಷನ್ಗೋಸ್ಕರ ಮಾಕ್ ಟೆಸ್ಟನ್ನು ಮೇ 14 ತಾರೀಕಿನಂದು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಮಾಕ್ ಟೆಸ್ಟಲ್ಲಿ ಪಾರ್ಟಿಸಿಪೇಷನ್ ಮಾಡಬೇಕನ್ನುವಂಥ ಇಚ್ಛೆ ಇದ್ದರೆ QR ಕೋಡ್ನ ಮುಖಾಂತರ ರಿಜಿಸ್ಟ್ರೇಷನನ್ನು ಮಾಡ್ಕೋಬೋದು. ಇವತ್ತಿನ ಮೊದಲನೇ ಆರ್ಟಿಕಲ್ ಯಾವ ರೀತಿಯಾಗಿದೆ, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಪ್ರಿಪೇರ್ ಮಾಡಿರುವಂಥ ಮಾಡೆಲ್ ಪ್ರಿಸನ್ಸ್ ಆ್ಯಕ್ಟ್ 2023 ಯಾವ ರೀತಿಯಾಗಿ ರಿಫಾರ್ಮ್ಸ್ ಮೇಲೆ ಫೋಕಸ್ ಮಾಡಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ಎಂಫಸಿಸ್ ಮಾಡ್ತಾ ಇದ್ದಾರೆ. ಸೊ ಹೊಸದೊಂದು ಪ್ರಿಸನ್ಸ್ ಆ್ಯಕ್ಟನ್ನು ಇಲ್ಲಿ ನಾವು ಕನ್ಸಿಡರ್ ಮಾಡ್ಬೋದು. ಈ ಮೊದಲು ಇರುವಂಥ ಪ್ರಿಸನ್ಸ್ ಆ್ಯಕ್ಟ್ಗಳನ್ನು ಬದಲಾವಣೆ ಮಾಡೋದ್ರ ಮುಖಾಂತರ ಹೊಸದಾಗಿ ಒಂದು ಆ್ಯಕ್ಟನ್ನು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ತಯಾರು ಮಾಡಿದೆ. ಸಿ, ಪ್ರಿಸನ್ಸ್ ಇರ್ಬೋದು ಅಥವಾ ಇವತ್ತು ಒಬ್ಬ ವ್ಯಕ್ತಿಯನ್ನು ನಾವು ಡಿಟೈನ್ ಮಾಡ್ತಾ ಇದ್ದೀವಿ, ಇವೆಲ್ಲವೂ ನಾವು ಕನ್ಸಿಡರ್ ಮಾಡಿದರೆ ಸ್ಟೇಟ್ ಸಬ್ಜೆಕ್ಟಲ್ಲಿ ಕಂಡುಬರುತ್ತೆ. 7th ಶೆಡ್ಯೂಲಲ್ಲಿ ಕನ್ಸಿಡರ್ ಮಾಡಿದರೆ 3 ರೀತಿಯಾದಂಥ ಲಿಸ್ಟನ್ನು ಕಾಣ್ತೀವಿ, ಯೂನಿಯನ್ ಲಿಸ್ಟ್, ಸ್ಟೇಟ್ ಲಿಸ್ಟ್ ಹಾಗೂ ಕನ್ಕರೆಂಟ್ ಲಿಸ್ಟ್ ಅಂತ. ಪ್ರಿಸನ್ಸ್ ಅಥವಾ ಪ್ರಿಸನ್ಸ್ ಪರ್ಸನನ್ನು ಡಿಟೈನ್ ಮಾಡಿರುವಂಥ ಎಲ್ಲ ಆಸ್ಪೆಕ್ಟ್ಸ್ಗಳು ಸ್ಟೇಟ್ ಲಿಸ್ಟಲ್ಲಿ ಕಂಡುಬರುತ್ತೆ. ಇನ್ನು ಯೂನಿಯನ್ ಲಿಸ್ಟಲ್ಲಿ ನಾವು ಕನ್ಸಿಡರ್ ಮಾಡಿದರೆ ಡಿಫೆನ್ಸ್ ಸಂಬಂಧಪಟ್ಟಂತೆ, ಆರ್ಮ್ ಸಂಬಂಧಪಟ್ಟಂತೆ ಇವೆಲ್ಲವನ್ನು ನಾವು ಕನ್ಸಿಡರ್ ಮಾಡಿದರೆ ಯೂನಿಯನ್ ಲಿಸ್ಟಲ್ಲಿ, ಅಂದರೆ ನ್ಯಾಷನಲ್ ಸೆಕ್ಯುರಿಟಿಯ ಏನಾದರೂ ಕನ್ಸರ್ನ್ ಇದ್ದರೆ ಆ ಸಂದರ್ಭದಲ್ಲಿ ಯೂನಿಯನ್ ಲಿಸ್ಟಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಪಬ್ಲಿಕ್ ಲಾ ಆ್ಯಂಡ್ ಆರ್ಡರ್ ಸ್ಟೇಟ್ ಲಿಸ್ಟಲ್ಲಿ ಕಂಡುಬರುತ್ತೆ, ಹಾಗೂ CRPCಯನ್ನು ನಾವು ಕನ್ಕರೆಂಟ್ ಲಿಸ್ಟಲ್ಲಿ ಕಾಣ್ಬೋದು. ಕೋಡ್ ಫಾರ್ ಕ್ರಿಮಿನಲ್ ಪ್ರೊಸೀಜರನ್ನು ಕನ್ಕರೆಂಟ್ ಲಿಸ್ಟಲ್ಲಿ ಕಾಣ್ತಾ ಇದ್ದೀವಿ. ಇನ್ನು ಪೊಲೀಸ್ ರಿಲೇಟೆಡ್ ಇರತಕ್ಕಂಥ ಆಸ್ಪೆಕ್ಟನ್ನು ಸ್ಟೇಟ್ ಲಿಸ್ಟಲ್ಲಿ ಕಾಣ್ತಾ ಇದ್ದೀವಿ. ಇದು ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ಪ್ರಿಲಿಮ್ಸಲ್ಲಿ ನಮಗೆ ಸಹಕಾರಿ ಆಗುತ್ತೆ. ನ್ಯಾಷನಲ್ ಸೆಕ್ಯುರಿಟಿಗೆ ಸಂಬಂಧಪಟ್ಟಂತೆ ಯೂನಿಯನ್ ಲಿಸ್ಟಲ್ಲಿ ಇನ್ಕ್ಲೂಡ್ ಮಾಡ್ಬೋದು. ಪ್ರಿಸನ್ಸ್ ರಿಲೇಟೆಡ್ ಇರುವಂತೆಯೂ ಸಹ ನಾವು ಸ್ಟೇಟ್ ಲಿಸ್ಟಲ್ಲಿ ಕಾಣ್ತಾ ಇದ್ದೀವಿ. ಲಾ ಆ್ಯಂಡ್ ಆರ್ಡರ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಇವೆಲ್ಲವನ್ನು ಸ್ಟೇಟ್ ಲಿಸ್ಟಲ್ಲಿ ಕಾಣ್ತಾ ಇದ್ದೀವಿ. CRPC ಏನಿದೆಲ್ಲ ಇದು ಕನ್ಕರೆಂಟ್ ಲಿಸ್ಟಲ್ಲಿ ಕಂಡುಬರುತ್ತೆ. ಇದು ನಮಗೆ ಪ್ರಿಲಿಮ್ಸಲ್ಲಿ ಸಹಕಾರಿ ಆಗುತ್ತೆ. ಪ್ರೆಸೆಂಟ್ ಕಂಡೀಷನಲ್ಲಿ ಪ್ರೆಸೆನ್ಸ್ ಆ್ಯಕ್ಟ್ ಆಫ್ 1894 ಆಗಿರ್ಬೋದು, ಪ್ರೆಸೆನ್ಸ್ ಆ್ಯಕ್ಟ್ 1900 ಆಗಿರ್ಬೋದು, ಟ್ರಾನ್ಸ್ಫರ್ ಆಫ್ ಪ್ರೆಸೆನ್ಸ್ ಆ್ಯಕ್ಟ್ 1950, ಈ ಎಲ್ಲ ಆ್ಯಕ್ಟ್ಗಳು ಏನಿದಾವಲ್ಲ ಬ್ರಿಟಿಷರ ಕಾಲದಲ್ಲಿ ನಾವು ತೆಗೆದುಕೊಂಡು ಬಂದಿರೋದು. ಮೊದಲ ಬಾರಿಗೆ ಪ್ರೆಸೆನ್ಸ್ ಆ್ಯಕ್ಟನ್ನು ನಾವು 1894 ಕಾಣ್ತಾ ಇದ್ದೀವಿ. 130 ಇಯರ್ ಓಲ್ಡ್ ಆಗಿರತಕ್ಕಂತಹ ಈ ಒಂದು ಆ್ಯಕ್ಟನ್ನು ರಿಪ್ಲೇಸ್ ಮಾಡಬೇಕು ಅಂತ. ಈ ಆ್ಯಕ್ಟ್ ನಡಿನಲ್ಲಿ ನಾವು ಸ್ಪೆಸಿಫಿಕಲಿ ರಿಫಾರ್ಮ್ಸ್ ರಿಲೇಟೆಡ್ ಇರ್ತಂತೆ ಕಾಣ್ತಾ ಇಲ್ಲ, ಅಂದರೆ ಇಲ್ಲಿ ಕೇವಲ ನಾವು ಒಬ್ಬ ವ್ಯಕ್ತಿಯನ್ನು ಅಥವಾ ಕ್ರಿಮಿನಲ್ಸನ್ನು ಕಸ್ಟಡಿಯಲ್ಲಿ ತೆಗೆದುಕೊಳ್ತಾ ಇದ್ದೀವಿ, ಅವರಿಗೆ ಬೇಕಾಗುವಂಥ ಒಂದು ಡಿಸಿಪ್ಲಿನನ್ನು ತರಲಿಕ್ಕೆ ಕೆಲವೊಂದಿಷ್ಟು ಗೈಡ್ಲೈನ್ಸ್ಗಳನ್ನು ಕಾಣ್ತಾ ಇದ್ದೀವಿ. ಆದರೆ ಯಾವುದೇ ರೀತಿಯಾಗಿ ರಿಫಾರ್ಮ್ಸ್ಗೆ ಸಂಬಂಧಪಟ್ಟಂತೆ ಪ್ರಾಪರ್ ಆಗಿರುವಂಥ ಒಂದು ಗೈಡ್ಲೈನ್ಸನ್ನು ನಾವಿಲ್ಲಿ ಕಾಣ್ತಾ ಇಲ್ಲ. ಸ್ಪೆಸಿಫಿಕಲಿ ನಾವು ಕನ್ಸಿಡರ್ ಮಾಡೋದಾದರೆ ಹೊಸ ಗೈಡ್ಲೈನ್ಸಲ್ಲಿ ರಿಫಾರ್ಮ್ಸನ್ನು ಫೋಕಸ್ ಮಾಡ್ತಾ ಇದ್ದಾರೆ, ರೀಹ್ಯಾಬಿಲಿಟೇಷನ್ಸನ್ನು ಫೋಕಸ್ ಮಾಡ್ತಾ ಇದ್ದಾರೆ, ಹಾಗೂ ಟೆಕ್ನಾಲಜಿಯನ್ನು ಸಹ ಯೂಸ್ ಮಾಡಲಿಕ್ಕೆ ಪ್ರಮೋಷನನ್ನು ಮಾಡ್ತಾ ಇದ್ದಾರೆ. ಹೊಸ ಡಾಕ್ಯುಮೆಂಟ್ ನಡಿನಲ್ಲಿ ನಾವು ಕನ್ಸಿಡರ್ ಮಾಡಿದರೆ ಸ್ಪೆಸಿಫಿಕಲಿ ರಿಫಾರ್ಮೇಷನ್ಸ್ ಅಂತಂದರೆ ಇವಾಗ ಅಲ್ಲಿರ್ತಕ್ಕಂತಹ ವ್ಯಕ್ತಿಯನ್ನು ನಾವು ಯಾವ ರೀತಿಯಾಗಿ ಮತ್ತೆ ಸೊಸೈಟಿಗೆ ಇಂಟಿಗ್ರೇಟ್ ಮಾಡುವಂತೆ ಅವರನ್ನು ಎಂಪವರ್ ಮಾಡಬೇಕು. ಸೊ ಆ ಒಬ್ಬ ವ್ಯಕ್ತಿಯನ್ನು ಯಾವ ರೀತಿಯಾಗಿ ಟ್ರಾನ್ಸ್ಫರ್ ಮಾಡಬೇಕು, ರೀಹ್ಯಾಬಿಲಿಟೇಷನ್ ಮೇಲೆ ಹೆಚ್ಚು ಫೋಕಸನ್ನು ಮಾಡ್ತಾ ಇದ್ದಾರೆ. ಟೆಕ್ನಾಲಜಿಯನ್ನು ಅಳವಡಿಸ್ಕೊಳ್ಳೋದ್ರ ಮುಖಾಂತರನೂ ಸಹ ಟ್ರಾನ್ಸ್ಪರೆನ್ಸಿಯನ್ನು ಎನ್ಶೋರ್ ಮಾಡ್ಬೋದು. ಪ್ರಿಸನ್ ಅಡ್ಮಿನಿಸ್ಟ್ರೇಷನಲ್ಲಿ ಟ್ರಾನ್ಸ್ಪರೆನ್ಸಿಯನ್ನು ತರಲಿಕ್ಕೆ ಟೆಕ್ನಾಲಜಿಯ ಒಂದು ಅಡಾಪ್ಟೇಷನನ್ನು ಮಾಡ್ಕೋಬೇಕು ಅನ್ನುವಂಥದ್ದಾಗಲಿ, ಸೊ ಸೈಂಟಿಫಿಕ್ ಬೇಸ್ನ ಆಧಾರದ ಮೇಲೆ, ಟೆಕ್ನಾಲಜಿಕಲ್ ಇಂಟರ್ವೆನ್ಷನ್ನ ಆಧಾರದ ಮೇಲೆ ಇವತ್ತು ನಾವು ಪ್ರಾಪರ್ ಆಗಿರುವಂಥ ಒಂದು ಆ್ಯಕ್ಟಿವಿಟಿಯನ್ನು ಟ್ರ್ಯಾಕ್ ಮಾಡ್ಬೋದು. ಇನ್ನು ಕೆಲವೊಂದಿಷ್ಟು ಜೇಲ್ಸ್ಗಳಲ್ಲಿ ಸ್ಟಾಫ್ಗಳು ಇವತ್ತು ಮೊಬೈಲ್ ಫೋನನ್ನು ಯೂಸ್ ಮಾಡೋದಾಗಲಿ, ಪ್ರಿಸನರ್ಸ್ಗಳು ಸಹ ಇವತ್ತು ಮೊಬೈಲ್ ಫೋನನ್ನು ಯೂಸ್ ಮಾಡ್ತಕ್ಕಂಥ ಆ್ಯಕ್ಟಿವಿಟೀಸ್ಗಳನ್ನು ನಾವು ಕಾಣ್ತಾ ಇದ್ವಿ. ಇದಕ್ಕೋಸ್ಕರ ಪ್ರಾಪರ್ ಆಗಿರುವಂಥ ಒಂದು ಪನಿಷ್ಮೆಂಟನ್ನು ತರಬೇಕು ಅಂತ ಈ ಒಂದು ಮಾಡೆಲ್ ನಡಿನಲ್ಲಿ ಕಾಣ್ಬೋದು. ಸೊ ಒಟ್ಟಾರೆಯಾಗಿ ಕ್ರಿಮಿನಲ್ಸ್ಗಳ ಒಂದು ಆ್ಯಕ್ಟಿವಿಟಿಯನ್ನು ಟ್ರ್ಯಾಕ್ ಮಾಡೋದು ಹಾಗೂ ಅವರನ್ನು ಪ್ರೊಟೆಕ್ಟ್ ಮಾಡೋದ್ರ ಮುಖಾಂತರ ಸೊಸೈಟಿಗೆ ಇಂಟಿಗ್ರೇಷನ್ ಮಾಡಲಿಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಪ್ರೊವಿಷನ್ಸ್ಗಳನ್ನು ಇಲ್ಲಿ ತರ್ತಾ ಇದ್ದಾರೆ. ಓಪನ್ ಜೈಲನ್ನು ಸಹ ಇವತ್ತು ಫೋಕಸ್ ಮಾಡೋದಾಗಲಿ, ಹೈ ಸೆಕ್ಯುರಿಟಿಗಳನ್ನು ಇಲ್ಲಿ ತರೋದಾಗಲಿ, ಪ್ರಾಪರ್ ಆಗಿರುವಂಥ ಒಂದು ಮ್ಯಾನೇಜ್ಮೆಂಟನ್ನು ತರಬೇಕು ಅಂತ ಗೈಡ್ಲೈನ್ಸ್ಗಳನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಈ ಒಂದು ಗೈಡ್ಲೈನ್ಸ್ಗಳನ್ನು ಸ್ಟೇಟ್ ಗೌರ್ಮೆಂಟ್ಸ್ಗಳು ಯೂಸ್ ಮಾಡ್ಕೋತವೆ. ಸೊ ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ಹೊಸದಾಗಿ ತಂದಿರತಕ್ಕಂಥ ಮಾಡೆಲ್ ಪ್ರಿಸನ್ ಆ್ಯಕ್ಟ್ ನಮಗೆ ಇಂಪಾರ್ಟೆಂಟ್. ಯಾವ ರೀತಿಯಾಗಿ ಇದು ರಿಫಾರ್ಮ್ಸ್ ಮೇಲೆ ಫೋಕಸ್ ಮಾಡ್ತಾ ಇದೆ, ಟೆಕ್ನಾಲಜಿಯನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ಕೋತಾ ಇದೆ ಅನ್ನುವಂಥ ಒಂದು ಕ್ಲಾರಿಟಿ, ಹಾಗೂ ಪ್ರಿಸನ್ಸ್ ಆ್ಯಕ್ಟ್ಗೆ ಸಂಬಂಧಪಟ್ಟಂಥ ನ್ಯೂ ಪರ್ಸ್ಪೆಕ್ಟಿವ್ ಯಾವ ರೀತಿಯಾಗಿದೆ ಅಂತ ಈ ಒಂದು ಆರ್ಟಿಕಲಿಂದ ನಾವು ಕನೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ಮುಂದಿನ ಆರ್ಟಿಕಲ್ ಯಾವ ರೀತಿಯಾಗಿದೆ, ಲ್ಯಾಕ್ ಆಫ್ ಕಮಿಟೀಸ್ ಅಗೇನ್ಸ್ಟ್ ಸೆಕ್ಷುಲ್ ಹರಾಶ್ಮೆಂಟ್ ಈಸ್ ಡಿಸ್ಕ್ವೈಟಿಂಗ್ ಸೇಜ್ ಸುಪ್ರೀಂ ಕೋರ್ಟ್. ಈ ಒಂದು ಆರ್ಟಿಕಲನ್ನು ನಾವು ಸಿಲಾಬಸಲ್ಲಿ GS Paper 1 ಹಾಗೂ GS Paper 2 ನಡಿನಲ್ಲಿ ವುಮೆನ್ ರಿಲೇಟೆಡ್ ಇರತಕ್ಕಂಥ ಇಶ್ಯೂಸಲ್ಲಿ ಗೌರ್ಮೆಂಟ್ ಪಾಲಿಸೀಸ್ ಆ್ಯಂಡ್ ಇಂಟರ್ವೆನ್ಷನ್ ಸೆಕ್ಷನಲ್ಲೂ ಸಹ ಕನೆಕ್ಟ್ ಮಾಡ್ಬೋದು. ಸೋಷಿಯಲ್ ಜಸ್ಟಿಸಲ್ಲಿ ಸ್ಪೆಸಿಫಿಕಲಿ ಈ ಒಂದು ಟಾಪಿಕನ್ನು ನಾವು ಕನೆಕ್ಟ್ ಮಾಡ್ಬೋದು. ಸಿ, ಈ ಒಂದು ಆರ್ಟಿಕಲ್ ನಡಿನಲ್ಲಿ ಸುಪ್ರೀಂ ಕೋರ್ಟ್ ಇವತ್ತು ಸೆಕ್ಷುಲ್ ಹರಾಶ್ಮೆಂಟ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಫೋಕಸನ್ನು ಮಾಡ್ತಾ ಇದೆ, ಯಾವ ರೀತಿಯಾಗಿ ಡೈರೆಕ್ಷನ್ನ ಇವತ್ತು ಕೊಡ್ತಾ ಇದೆ ಅಂತ.
ಸಿ 2013 ಸೆಕ್ಷುವಲ್ ಹರಾಶ್ಮೆಂಟ್ ಆಫ್ ವುಮನ್ ಆಟ್ ವರ್ಕ್ ಪ್ಲೇಸ್ ಆ್ಯಕ್ಟ್ ನಡಿನಲ್ಲಿರುವಂಥ ಇಂಪಾರ್ಟೆಂಟ್ ಪ್ರೊವಿಷನನ್ನು ಇವರು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ಅಂತ. ಪ್ರೆಸೆಂಟ್ ಕಂಡೀಷನಲ್ಲಿ ಸೆಕ್ಷುವಲ್ ಹರಾಶ್ಮೆಂಟ್ಗೆ ಸಂಬಂಧಪಟ್ಟಂತೆ ಪ್ರೊಟೆಸ್ಟ್ಗಳು ನಡೀತಾ ಇದ್ದಾವೆ. ಸುಪ್ರೀಂ ಕೋರ್ಟ್ನ ಒಂದು ಅಬ್ಸರ್ವೇಷನ್ ಪ್ರಕಾರ ಇಲ್ಲಿ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಯನ್ನು ಸೆಟಪ್ ಮಾಡ್ತಾ ಇಲ್ಲ. ಈ ಒಂದು ಆ್ಯಕ್ಟಲ್ಲಿರುವಂಥ ಪ್ರೊವಿಷನ್ಸನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಫೇಲ್ ಆಗ್ತಾ ಇದೆ ಅನ್ನುವಂಥದ್ದಾಗಿ ಸುಪ್ರೀಂ ಕೋರ್ಟ್ ಇವತ್ತು ಹೇಳ್ತಾ ಇದೆ. ಸಿ ಮಹಿಳೆಯರು ಇವತ್ತು ಜಾಬನ್ನು ಬಿಡಲಿಕ್ಕೆ ಮೇಜರ್ ಕಾರಣ ಈ ಒಂದು ಆ್ಯಕ್ಟ್ನಲ್ಲಿರುವಂಥ ಪ್ರೊವಿಷನ್ಸನ್ನು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಹಾಗಾಗಿ ಮಹಿಳೆಯರಿಗೆ ಇವತ್ತು ಏನಾದರೂ ಸೆಕ್ಷುವಲ್ ಹರಾಶ್ಮೆಂಟ್ ಆದರೆ ಆಟೋಮೆಟಿಕ್ಲಿ ಅವರು ಇವತ್ತು ಜಾಬನ್ನು ಬಿಡ್ತಾರೆ. ಸಿ ವರ್ಲ್ಡ್ ಬ್ಯಾಂಕ್ನ ಒಂದು ರಿಪೋರ್ಟನ್ನು ನಾವು ಇಲ್ಲಿ ಕನೆಕ್ಟ್ ಮಾಡ್ಕೊಳ್ಳೋದಾದರೆ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ಯಾವ ರೀತಿ ಆಗಿದೆ, ಗ್ಲೋಬಲ್ ಲೆವೆಲಲ್ಲಿ ಇರ್ತಕ್ಕಂಥ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನನ್ನು ನೋಡಿದರೆ ಮಹಿಳೆಯರ ಪಾರ್ಟಿಸಿಪೇಷನ್ 50% ಇದೆ. ಸೊ ಪುರುಷರ ಪಾರ್ಟಿಸಿಪೇಷನನ್ನು ಕನ್ಸಿಡರ್ ಮಾಡಿದರೆ 80% ಇದೆ. ಇದು ಗ್ಲೋಬಲ್ ಲೆವೆಲಲ್ಲಿ ಇರ್ತಕ್ಕಂಥದ್ದು. ಆದರೆ ಇಂಡಿಯಾದಲ್ಲಿರುವಂಥ ಒಂದು ಕಂಡೀಷನನ್ನು ಕನ್ಸಿಡರ್ ಮಾಡಿದರೆ 2020 ಒಂದು ರಿಪೋರ್ಟ್ ಹೇಳುತ್ತೆ, ವರ್ಲ್ಡ್ ಬ್ಯಾಂಕ್ ಕೊಟ್ಟಿರೋ ಪ್ರಕಾರ ಭಾರತದಲ್ಲಿ ಕೇವಲ 18.6% ಮಹಿಳೆಯರು ವರ್ಕ್ ಫೋರ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನನ್ನು ನಾವು ಕನ್ಸಿಡರ್ ಮಾಡ್ಬೋದು. ಇನ್ ಕಂಪ್ಯಾರಿಸನ್ ಟು ಮೆನ್ ಅಂತ ನೋಡಿದರೆ 3 ಪಟ್ಟು ಜಾಸ್ತಿ ಇರೋದನ್ನು ಕಾಣ್ಬೋದು. ಪುರುಷರ ಒಂದು ಪಾರ್ಟಿಸಿಪೇಷನ್ 3 ಪಟ್ಟು ಜಾಸ್ತಿ ಇದೆ, ಆದರೆ ಮಹಿಳೆಯರ ಪಾರ್ಟಿಸಿಪೇಷನ್ ಕೇವಲ 18.6% ಇದೆ ಅನ್ನುವಂಥದ್ದಾಗಿ. ಇನ್ನು ಫೆಡರಲ್ ಗೌರ್ಮೆಂಟ್ 2021 ಕೊಟ್ಟಿರುವಂಥ ಒಂದು ರಿಪೋರ್ಟ್ನ ಆಧಾರದ ಮೇಲೆ ಭಾರತದಲ್ಲಿ ಮಹಿಳೆಯರ ಲೇಬರ್ ಪಾರ್ಟಿಸಿಪೇಷನನ್ನು ನೋಡಿದರೆ 25% ಅಂತ ಇದೆ ಅಂತ ಒಂದು ರಿಪೋರ್ಟ್ ಹೇಳುತ್ತೆ. ಸಿ ಈ ಎಲ್ಲ ಕನ್ಸಿಡ್ರೇಷನನ್ನು ಮಾಡಿದರೆ ಮಹಿಳೆಯರಿಗೆ ವರ್ಕ್ ಪ್ಲೇಸಲ್ಲಿ ಬೇಕಾಗಿರ್ತಕ್ಕಂಥ ಒಂದು ಸೆಕ್ಯುರಿಟಿಯನ್ನು ಒದಗಿಸಬೇಕು ಅನ್ನುವಂಥದ್ದಾಗಲಿ, ಲೇಬರ್ ಫೋರ್ಸಲ್ಲಿ ಮಹಿಳೆಯರ ಒಂದು ಪರ್ಸಂಟೇಜನ್ನು ನಾವು ಇನ್ಕ್ರೀಸ್ ಮಾಡಬೇಕು ಅಂತಂದರೆ ಅವರಿಗೆ ಪ್ರಾಪರ್ ಆಗಿರತಕ್ಕಂಥ ಒಂದು ಸೇಫ್ಟಿಯನ್ನು ಒದಗಿಸಬೇಕಾಗುತ್ತೆ. ವರ್ಕ್ ಪ್ಲೇಸಲ್ಲಿ ಬೇಕಾಗಿರತಕ್ಕಂಥ ಒಂದು ರೆಸ್ಪೆಕ್ಟ್ ಆಗಿರ್ಬೋದು, ಡಿಗ್ನಿಟಿ ಆಗಿರ್ಬೋದು, ಇದನ್ನೆಲ್ಲನೂ ಸಹ ನಾವು ಪ್ರೊವೈಡ್ ಮಾಡಬೇಕಾಗುತ್ತೆ. ಇದರಿಂದ ನಾವು ಸ್ಟ್ರಿಕ್ಟ್ ಆಗಿ ಇಲ್ಲಿರುವಂಥ ಪ್ರೊವಿಷನ್ಸ್ಗಳನ್ನು ಫಾಲೋ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಇವತ್ತು ಡೈರೆಕ್ಷನನ್ನು ಕೊಡ್ತಾ ಇದೆ. ಸಿ ನ್ಯಾಷನಲ್ ಲೆವೆಲಲ್ಲಿರ್ತಕ್ಕಂಥ ಸ್ಪೋರ್ಟ್ಸ್ ಫೆಡರೇಷನ್ಸ್ಗಳನ್ನು ಕನ್ಸಿಡರ್ ಮಾಡಿದರೆ ಒಟ್ಟಾರೆಯಾಗಿ 30 ನ್ಯಾಷನಲ್ ಲೆವೆಲಲ್ಲಿರ್ತಕ್ಕಂಥ ಸ್ಪೋರ್ಟ್ಸ್ ಫೆಡರೇಷನನ್ನು ಕಾಣ್ತಾ ಇದ್ದೀವಿ. ಇದರಲ್ಲಿ ಕೇವಲ 16 ಫೆಡರೇಷನ್ಸ್ಗಳು ಮಾತ್ರ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಗಳನ್ನು ಸೆಟಪ್ ಮಾಡಿದೆ ಅನ್ನುವಂಥದ್ದಾಗಿ ರಿಪೋರ್ಟ್ ಹೇಳ್ತಾ ಇದೆ. ಸೊ ಕೋರ್ಟ್ನ ಒಂದು ಫ್ಯಾಕ್ಟನ್ನು ನಾವಿಲ್ಲಿ ಕನ್ಸಿಡರ್ ಮಾಡ್ಬೋದು. ಹಾಗಾಗಿ ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ಯೂನಿಯನ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಆಗಿರ್ಬೋದು, ಯೂನಿಯನ್ ಟೆರಿಟರೀಸ್ಗಳಿಗೆ ಪ್ರಾಪರ್ ಆಗಿ ಒಂದು ಇನ್ಸ್ಟ್ರಕ್ಷನ್ನ ಕೊಡ್ತಾ ಇದೆ. ಎಲ್ಲ ಮಿನಿಸ್ಟ್ರೀಸ್ಗಳು, ಡಿಪಾರ್ಟ್ಮೆಂಟ್ಗಳು ಹಾಗೂ ಆರ್ಗನೈಸೇಷನ್ ಆಗಿರ್ಬೋದು, ಅಥಾರಿಟೀಸ್ಗಳಾಗಿರ್ಬೋದು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಇನ್ಸ್ಟಿಟ್ಯೂಷನ್ಸ್ಗಳಾಗಿರ್ಬೋದು, ಸಿ ಈ ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಪ್ರಾಪರ್ ಆಗಿ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಸೆಟಪ್ ಆಗಿದೆಯೋ ಇಲ್ವೋ, ಲೋಕಲ್ ಕಮಿಟೀಸ್ಗಳು ಸೆಟಪ್ ಆಗಿದೆಯೋ ಇಲ್ವೋ, ಇಂಟರ್ನಲ್ ಕಮಿಟೀಸ್ಗಳ ಒಂದು ವರ್ಕ್ ಯಾವ ರೀತಿ ಆಗಿದೆ ಅನ್ನೋದನ್ನು ಕಂಪ್ಲೀಟ್ ಆಗಿ ಮಾನಿಟರ್ ಮಾಡಬೇಕು ಅನ್ನುವಂಥದ್ದಾಗಿ ಡೈರೆಕ್ಷನನ್ನು ಸುಪ್ರೀಂ ಕೋರ್ಟ್ ನೀಡ್ತಾ ಇದೆ, ಸರ್ಕಾರಕ್ಕೆ ಕೊಡ್ತಕ್ಕಂಥ ಒಂದು ಡೈರೆಕ್ಷನ್. ಸೊ ಇಶ್ಯೂ ಯಾವ ರೀತಿ ಆಗಿದೆ ಅಥವಾ ಕಂಟೆಕ್ಸ್ಟ್ ಯಾವ ರೀತಿ ಆಗಿದೆ ಅಂತ ನಮಗೆ ಕ್ಲಿಯರ್ ಆಯಿತು. ಇನ್ನು ಸೆಕ್ಷುವಲ್ ಹರಾಶ್ಮೆಂಟ್ ಆಫ್ ವುಮನ್ ಆ್ಯಟ್ ವರ್ಕ್ ಪ್ಲೇಸ್ ಆ್ಯಕ್ಟ್ 2013 ಇಂಪಾರ್ಟೆಂಟ್ ಪ್ರೊವಿಷನ್ಸ್ಗಳು ಯಾವ ರೀತಿ ಆಗಿದೆ, ಯಾವ ರೀತಿಯಾದಂಥ ಪಾಯಿಂಟ್ಸ್ಗಳನ್ನು ನಾವು ಕನ್ಸಿಡರ್ ಮಾಡಬೇಕು ಅಂತ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನ್ಸ್ ಕಡೆ ಗಮನ ಹರಿಸೋಣ. 2013 ವರ್ಕ್ ಪ್ಲೇಸಲ್ಲಿ ಮಹಿಳೆಯರಿಗೆ ಆಗ್ತಕ್ಕಂಥ ಸೆಕ್ಷುವಲ್ ಹರಾಶ್ಮೆಂಟನ್ನು ಪ್ರಿವೆಂಟ್ ಮಾಡೋಕ್ಕಿನ್ನೂ ಮುಂಚೆ 1997 ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ವಿಶಾಖ ಗೈಡ್ಲೈನ್ಸ್ಗಳನ್ನು ನಾವು ಕನ್ಸಿಡರ್ ಮಾಡ್ಬೋದು. ಈ ಒಂದು ವಿಶಾಖ ಗೈಡ್ಲೈನ್ಸ್ನ ಆಧಾರದ ಮೇಲೆ ನಾವು ಹೊಸ ಆ್ಯಕ್ಟನ್ನು ಜಾರಿಗೆ ತಂದಿದ್ದೀವಿ. ಸೊ ಈ ಒಂದು ಹೊಸ ಆ್ಯಕ್ಟ್ನ ಬೇಸಿಕ್ ಫೌಂಡೇಶನ್ ಅಂತಂದರೆ ವಿಶಾಖ ಗೈಡ್ಲೈನ್ಸ್. ವಿಶಾಖ ಗೈಡ್ಲೈನ್ಸ್ ನಡಿನಲ್ಲಿ ಸೆಕ್ಷುವಲ್ ಹರಾಶ್ಮೆಂಟ್ಗೆ ಸಂಬಂಧಪಟ್ಟಂಥ ಡೆಫಿನೇಷನನ್ನು ಕಾಣ್ಬೋದು, ಹಾಗೂ ಇದು ಲೀಗಲಿ ಬೈಂಡಿಂಗ್ ಆಗಿದೆ. ಇನ್ನು ಇನ್ಸ್ಟಿಟ್ಯೂಷನ್ಸ್ಗಳ ಮೇಲೆ ಕೆಲವೊಂದಿಷ್ಟು ಆಬ್ಲಿಗೇಷನ್ಸ್ಗಳನ್ನು ಸಹ ಹೇರುತ್ತೆ. ಯಾವ ರೀತಿಯಾಗಿ ಒಂದು ಪರ್ಟಿಕ್ಯುಲರ್ ಇನ್ಸ್ಟಿಟ್ಯೂಷನ್ಸ್ ಇವತ್ತು ಸೆಕ್ಷುವಲ್ ಹರಾಶ್ಮೆಂಟನ್ನು ಪ್ರೊಹಿಬಿಷನ್ ಮಾಡಲಿಕ್ಕೆ ಸ್ಟೆಪ್ಪನ್ನು ತೆಗೆದುಕೊಳ್ಬೇಕು, ಪ್ರಿವೆನ್ಷನನ್ನು ಮಾಡಬೇಕು, ಹಾಗೂ ಅದನ್ನು ರಿಡ್ರೆಸ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಈ 3 ರೀತಿಯಾದಂತಹ ಸ್ಟೆಪ್ಪನ್ನು ಪರ್ಟಿಕ್ಯುಲರ್ ಇನ್ಸ್ಟಿಟ್ಯೂಷನ್ ಫಾಲೋ ಮಾಡಬೇಕು ಅನ್ನುವಂಥ ಒಂದು ರೆಸ್ಟ್ರಿಕ್ಷನನ್ನು ಅಥವಾ ಆಬ್ಲಿಗೇಷನ್ಸನ್ನು ವಿಶಾಖ ಗೈಡ್ಲೈನ್ಸ್ ನಡಿನಲ್ಲಿ ನಾವು ಕಾಣ್ಬೋದು. ಹಾಗೂ ಇದೇ ಗೈಡ್ಲೈನ್ನ ಆಧಾರದ ಮೇಲೆ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಯನ್ನು ಸೆಟಪ್ ಮಾಡಬೇಕು ಅನ್ನುವಂಥದ್ದಾಗಿ ಹೇಳ್ತಾ ಇದೆ. ಸೆಕ್ಷುವಲ್ ಹರಾಶ್ಮೆಂಟ್ಗೆ ಸಂಬಂಧಪಟ್ಟಂಥ ಇಶ್ಯೂಸನ್ನು ಡೀಲ್ ಮಾಡಲಿಕ್ಕೆ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ, ಈ ಒಂದು ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಯನ್ನು ಮ್ಯಾಂಡೇಟರಿಲಿ ಫಾರ್ಮ್ ಮಾಡಬೇಕು ಅಂತ ಆ್ಯಕ್ಟಲ್ಲಿ ಕಾಣ್ಬೋದು. 10 ಅಥವಾ 10ಕ್ಕಿಂತ ಹೆಚ್ಚು ಎಂಪ್ಲಾಯಿಗಳು ಏನಾದರೂ ಇದ್ದರೆ ಈ ಸಂದರ್ಭದಲ್ಲಿ ಕಂಪಲ್ಸರಿಲಿ ಅಥವಾ ಮ್ಯಾಂಡೇಟರಿಲಿ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಯನ್ನು ಸೆಟಪ್ ಮಾಡಬೇಕು. ಸೊ ಇಲ್ಲಿ ಯಾವ ರೀತಿಯಾದಂಥ ಪ್ರೊಸೀಜರನ್ನು ಫಾಲೋ ಮಾಡಬೇಕು ಅಂತಂದರೆ, ಅದರಲ್ಲೂ ಸೆಕ್ಷುವಲ್ ಹರಾಶ್ಮೆಂಟ್ಗೆ ಸಂಬಂಧಪಟ್ಟಂಥ ಆಸ್ಪೆಕ್ಟ್ಸನ್ನು ಡೀಲ್ ಮಾಡಬೇಕು ಅಂತಂದರೆ, ಇವತ್ತು ವಿಕ್ಟಿಮ್ ಅಥವಾ ಯಾವುದೇ ಒಬ್ಬ ಮಹಿಳೆ ಒಂದು ವೇಳೆ ಆಫೀಸ್ಗೆ ವಿಸಿಟ್ ಮಾಡ್ತಕ್ಕಂಥ ಮಹಿಳೆಯರನ್ನು ಸಹ ನಾವು ಇಲ್ಲಿ ಕನ್ಸಿಡರ್ ಮಾಡ್ತಾ ಅವ್ರಿಗೇನಾದರೂ ಸೆಕ್ಷುವಲ್ ಹರಾಶ್ಮೆಂಟ್ ಆದರೆ ಆ ಒಂದು ಸಂದರ್ಭದಲ್ಲಿ ಡೈರೆಕ್ಟಾಗಿ ಅವರು ಈ ಒಂದು ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿಗೆ ಅಪ್ರೋಚ್ ಮಾಡ್ಬೋದು. ಸಿ ಇಲ್ಲಿ ಸೆಕ್ಷುವಲ್ ಹರಾಶ್ಮೆಂಟ್ಗೆ ಒಳಗಾಗಿರ್ತಕ್ಕಂಥ ಮಹಿಳೆ ಡೈರೆಕ್ಟಾಗಿ ಕಮಿಟಿಯನ್ನು ಅಪ್ರೋಚ್ ಮಾಡಬೇಕು ಅನ್ನುವಂಥದ್ದಾಗಿ ನಾವು ಕಾಣ್ತಾ ಇಲ್ಲ. ಕಮಿಟಿ ಮೆಂಬರು ಸಹ ಅವ್ರಿಗೆ ಪ್ರಾಪರ್ ಆಗಿರತಕ್ಕಂಥ ಒಂದು ಅಸಿಸ್ಟೆನ್ಸನ್ನು ಕೊಡಬಹುದು. ಸಮ್ಟೈಮ್ಸ್ ಹೆಸಿಟೇಷನನ್ನು ಮಾಡ್ಕೊಂಡಿರ್ತಾರೆ ಅಥವಾ ಯಾವ ರೀತಿಯಾಗಿ ಕಂಪ್ಲೇಂಟ್
ಟ್ಯಾಲೆಂಟನ್ನು ರೈಸ್ ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಸೊ ಈ ಸಂದರ್ಭದಲ್ಲಿ ಅವರಿಗೆ ಬೇಕಾಗುವಂಥ ಒಂದು ಪ್ರಾಪರ್ ಅಸಿಸ್ಟೆನ್ಸನ್ನು ಕೊಡ್ಬೋದು. ಒಂದು ವೇಳೆ ಆ ಮಹಿಳೆ ಇವತ್ತು ಫಿಸಿಕಲಿ ಅಥವಾ ಮೆಂಟಲಿ ಇನ್ಕೆಪಬಲ್ ಇದ್ದರೆ ಆ ಸಂದರ್ಭದಲ್ಲಿ ಲೀಗಲ್ ಹೇರ್ ಯಾರು ಇರ್ತಾರಲ್ಲ ಅವರು ಕಂಪ್ಲೇಂಟನ್ನು ರೇಸ್ ಮಾಡ್ಬೋದು. ಇಲ್ಲಿ ಟೈಮ್ ಲಿಮಿಟನ್ನು ಸಹ ಮೆನ್ಷನ್ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಲಿಕ್ಕೆ ಸರಿಸುಮಾರು 90 ಡೇಸ್ ಲಿಮಿಟನ್ನು ಎಲ್ಲ ಕೇಸಸಲ್ಲಿ ಮಾಡಿದರೆ. ಸಮ್ ಸಿಚುವೇಷನ್ಸ್ ಏನಾದರೂ ತುಂಬ ಸ್ಟ್ರಾಂಗ್ ಇದ್ದರೆ ಅಥವಾ ಸಿವಿಯರ್ ಕಂಡೀಷನ್ ಇದ್ದರೆ 90 ಡೇಸ್ಗೇನೂ ಎಕ್ಸ್ಟೆಂಡ್ ಮಾಡ್ತಾರೆ. ಜನರಲ್ಲಿ ವಿದಿನ್ 3 ಮಂತ್ಸ್ ಒಳಗಾಗಿ ಕಂಪ್ಲೇಂಟನ್ನು ರೇಸ್ ಮಾಡ್ತಾರೆ. ಹಾಗೂ ಮಹಿಳೆಯ ಐಡೆಂಟಿಟಿಯನ್ನು ಇಲ್ಲಿ ಯಾವುದೇ ರೀತಿಯಾಗಿ ಪಬ್ಲಿಕ್ ಮಾಡೋದಿಲ್ಲ. ಮೆಂಟಲ್ ಹೆಲ್ತ್ ಮೇಲೆ ಹಾರ್ಮ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಅವರ ಒಂದು ಕಾನ್ಫಿಡೆನ್ಸು ಸಹ ಕಡಿಮೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕಂಪ್ಲೇಂಟನ್ನು ಯಾವುದೇ ರೀತಿಯಾಗಿ ಪಬ್ಲಿಕ್ ಮಾಡೋದಿಲ್ಲ ಅಥವಾ ಐಡೆಂಟಿಟಿಯನ್ನು ಇಲ್ಲಿ ಕಾಪಾಡ್ತಾರೆ. ಮಾನಿಟರಿ ಬೇಸಿಸ್ನ ಮೇಲೆ ಅಥವಾ ವ್ಯಕ್ತಿ ಮಾತ್ರ ಯಾವುದೇ ರೀತಿಯಾಗಿ ಕಂಪ್ಲೇಂಟ್ ರೇಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು ಅಥವಾ ಪ್ರೊಸೀಜರನ್ನು ಫಾಲೋ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನಿಯನ್ನು ಇಸ್ಕೊಳ್ಳುವಂತಿಲ್ಲ. ನಾನ್ ಮಾನಿಟರಿ ಸೆಟಲ್ಮೆಂಟನ್ನು ಈ ಒಂದು ಗೈಡ್ಲೈನ್ಸ್ ನಡೆಯಲ್ಲಿ ಕಾಣ್ಬೋದು. ಹಾಗೂ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ರಿಪೋರ್ಟನ್ನು ಕೊಟ್ಟಾದಮೇಲೆ, ಸೊ ಈ ಒಂದು ವ್ಯಕ್ತಿಗಾಗಿರ್ತಕ್ಕಂಥ ಒಂದು ತೊಂದರೆಯನ್ನು ಅವರು ಎಕ್ಸ್ಪೋಸ್ ಮಾಡಿದಾದಮೇಲೆ ಕಂಪ್ನಿ ಯಾವ ರೀತಿ ಅಂತ ಆ್ಯಕ್ಷನನ್ನು ತೆಗೆದುಕೊಳ್ಬೇಕು, ಸರ್ವಿಸ್ ರೂಲ್ಸಲ್ಲಿ ಇರ್ತಕ್ಕಂಥ ಪ್ರೊವಿಷನ್ಸ್ಗಳನ್ನು ಅವರು ಯಾವ ರೀತಿಯಾಗಿ ಫಾಲೋ ಮಾಡಬೇಕು, ಯಾರು ಹರಾಶ್ಮೆಂಟನ್ನು ಮಾಡಿರ್ತಾರೆ ಅವರಿಗೆ ಯಾವ ರೀತಿ ಅಂತ ಪನಿಷ್ಮೆಂಟನ್ನು ಮಾಡಬೇಕು ಅಂತ ಈ ಒಂದು ಕಮಿಟಿ ಹೇಳುತ್ತೆ. ಅವರ ಒಂದು ಸ್ಯಾಲರಿ ಡಿಡಕ್ಟ್ ಮಾಡೋದಾಗಲಿ ಅಥವಾ ಅವರನ್ನು ಕೆಲಸದಿಂದ ತೆಗೆದುಹಾಕೋದಾಗಲಿ, ಸೊ ಯಾವ ರೀತಿಯಾಗಿ ಸಿಚುವೇಷನ್ ಇದೆ, ಗ್ರಾವಿಟಿ ಆಫ್ ದ ಸಿಚುವೇಷನನ್ನು ಅರ್ಥ ಮಾಡ್ಕೊಳ್ತಾ ಅವ್ರ ಮೇಲೆ ಆ್ಯಕ್ಷನನ್ನು ತೆಗೆದುಕೊಳ್ಳಲಾಗುತ್ತೆ. ಸಿ ಫಾರ್ ಎಕ್ಸಾಂಪಲ್, ಇವಾಗ ಸಮ್ಟೈಮ್ಸ್ ಮೆಡಿಕಲ್ ಎಕ್ಸ್ಪೆನ್ಸಸ್ಸನ್ನು ಕೊಡುವಂತ ಹೇಳೋದಾಗಲಿ ಅಥವಾ ಅವರ ಒಂದು ಕರಿಯರ್ ಅಪಾರ್ಚುನಿಟಿಯನ್ನು ಸಹ ಸ್ಟಾಪ್ ಮಾಡೋದಾಗಲಿ, ಇನ್ನು ಅವ್ರಿಗೆ ಸರ್ಟನ್ ಪೇಮೆಂಟ್ಸನ್ನು ಮಾಡೋದಾಗಲಿ, ಫೈನಾನ್ಷಿಯಲ್ ಸ್ಟೇಟಸನ್ನು ನಾವು ರೆಡ್ಯೂಸ್ ಮಾಡೋದಾಗಲಿ, ಸೊ ಈ ಎಲ್ಲ ಆ್ಯಕ್ಷನ್ಸ್ಗಳನ್ನು ಆ ಒಂದು ಕಂಪ್ನಿ ಯಾವ ರೀತಿಯಾದಂತಹ ರೂಲ್ಸನ್ನು ಅಥವಾ ಸರ್ವಿಸಸ್ಸನ್ನು ಪನಿಷ್ಮೆಂಟಾಗಿ ಕನ್ಸಿಡರ್ ಮಾಡುತ್ತೆ ಅದರ ಆಧಾರದ ಮೇಲೆ ICC ಒಂದು ರಿಪೋರ್ಟನ್ನು ಕೊಡುತ್ತೆ. ಸೊ ಇಲ್ಲಿ ಒಂದು ವೇಳೆ ಆ 19 ಡೇಸಲ್ಲಿ ಕಂಪ್ಲೇಂಟ್ ಮಾಡಿರುತ್ತಲ್ಲ ಆ ಸಂದರ್ಭದಲ್ಲಿ ಕಮಿಟಿ ರೆಕಮೆಂಡ್ ಮಾಡ್ಬೋದು ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಈ ಒಂದು ಕಂಪ್ಲೇಂಟನ್ನು ನಾವು ಪಾಸ್ ಮಾಡಬೇಕು. ಸೊ ಯಾವ ರೀತಿಯಾಗಿ ನಾವು ಪೊಲೀಸ್ ಫೋರ್ಸನ್ನು ಸಹ ಇದರಲ್ಲಿ ಇನ್ವಾಲ್ವ್ ಮಾಡಬೇಕೋ ಬೇಡೋ ಅನ್ನುವಂಥ ಒಂದು ಡಿಸಿಷನ್ನು ಸಹ ಈ ಒಂದು ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ತೆಗೆದುಕೊಳ್ಳುತ್ತೆ. ಸೊ ಒಟ್ಟಾರೆಯಾಗಿ ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ನಮಗೆ ಸೆಕ್ಷುವಲ್ ಹರಾಶ್ಮೆಂಟ್ ಆಫ್ ವುಮೆನ್ ಆಟ್ ವರ್ಕ್ ಪ್ಲೇಸ್ 2013 ಇರತಕ್ಕಂಥ ಪ್ರೊವಿಷನ್, ಇದು ಸ್ಪೆಸಿಫಿಕಲಿ ಸೆಕ್ಷುವಲ್ ಹರಾಶ್ಮೆಂಟನ್ನು ಪ್ರಿವೆನ್ಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಸಿ ಇಲ್ಲಿ ಪ್ರೊಟೆಕ್ಷನ್ ಜೊತೆಗೆ ಮೊದಲು ಪ್ರಿವೆನ್ಷನ್ ಮಾಡೋದು ಇಂಪಾರ್ಟೆಂಟು ಅನ್ನುವಂಥ ನಿಟ್ಟಿನಲ್ಲಿ ಪ್ರಿವೆನ್ಷನ್ ಮಾಡಲಿಕ್ಕೆ ಈ ಒಂದು ಗೈಡ್ಲೈನ್ಸನ್ನು ನಾವು ಕಾಣ್ತಾ ಇದ್ದೀವಿ. ಮೇನ್ಸಲ್ಲೂ ಸಹ ನಮಗೆ ಇಂಪಾರ್ಟೆಂಟ್ ಆಗುತ್ತೆ, ಹಾಗೂ ಪ್ರಿಲಿಮ್ಸಲ್ಲೂ ಸಹ ಈ ಒಂದು ಆ್ಯಕ್ಟ್ನ ಇಂಟೆನ್ಷನ್ ಯಾವ ರೀತಿಯಾಗಿದೆ, ಸ್ಪೆಸಿಫಿಕಲಿ ಯಾವ ರೀತಿಯಾಗಿ ಮಹಿಳೆಯರ ಒಂದು ಸೆಕ್ಷುವಲ್ ಹರಾಶ್ಮೆಂಟನ್ನು ಪ್ರಿವೆಂಟ್ ಮಾಡೋದ್ರಲ್ಲಿ ಸಹಕಾರಿ ಆಗಿದೆ ಅನ್ನುವಂಥ ಒಂದು ಕ್ಲಾರಿಟಿ ನಮಗೆ ಬೇಕಾಗುತ್ತೆ. ಇನ್ನು ಮುಂದಿನ ಆರ್ಟಿಕಲ್ ಯಾವ ರೀತಿಯಾಗಿದೆ, ಅಸಿಮೆಟ್ರಿ ಪವರ್. ಈ ಆರ್ಟಿಕಲನ್ನು ಸಿಲಾಬಸಲ್ಲಿ ನಾವು GS Paper 2 ನಡಿನಲ್ಲಿ ಪಾಲಿಟಿ ಆ್ಯಂಡ್ ಗವರ್ನೆನ್ಸ್ ಸೆಕ್ಷನಲ್ಲಿ ಕನೆಕ್ಟ್ ಮಾಡ್ಕೋಬೋದು. ಸಿ ಈ ಒಂದು ಆರ್ಟಿಕಲ್ನ ಕಂಟೆಕ್ಸ್ಟ್ ಯಾವ ರೀತಿಯಾಗಿದೆ ಅಂತಂದರೆ, ಡೆಲ್ಲಿ ಹಾಗೂ ಸೆಂಟ್ರಲ್ ಗವರ್ಮೆಂಟ್ ಮಧ್ಯೆ ನಡೀತಾ ಇರುವಂಥ ಒಂದು ಟಸಲ್ಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ಒಂದು ಹೇಳಿಕೆ, ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಹೇಳಿರುವಂಥ ಒಂದು ಹೇಳಿಕೆಯನ್ನು ನಾವಿಲ್ಲಿ ಕನ್ಸಿಡರ್ ಮಾಡಬೇಕು. ಹಾಗೂ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಕಾನ್ಸ್ಟಿಟ್ಯೂಷನಲ್ ಸ್ಕೀಮ್ ಯಾವ ರೀತಿಯಾಗಿದೆ ಅಂದರೆ ಸಂವಿಧಾನದಲ್ಲಿರುವಂಥ ಪ್ರೊವಿಷನ್ಸ್ಗಳು ಯಾವ ರೀತಿಯಾಗಿದೆ ಅಂತ ನಾವು ಕನೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸಿ 2021 ಒಂದು ಆ್ಯಕ್ಟ್ನ ಆಧಾರದ ಮೇಲೆ ಗೌರ್ಮೆಂಟ್ ಆಫ್ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಆಫ್ ಡೆಲ್ಲಿ ಅಮೆಂಡ್ಮೆಂಟ್ ಆ್ಯಕ್ಟ್ ನಡಿನಲ್ಲಿ ಲೆಫ್ಟಿನೆಂಟ್ ಗವರ್ನರ್ಗೆ ಹೆಚ್ಚಿನ ಒಂದು ಪವರನ್ನು ಕೊಡ್ತಾ ಇದ್ದಾರೆ. ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ ಇವರ ಒಂದು ಪೊಸಿಷನನ್ನು ಸ್ಟ್ರಾಂಗ್ ಮಾಡಿರುವಂತಹ ನಿಟ್ಟಿನಲ್ಲಿ ನಾವು ಡೆಲ್ಲಿನಲ್ಲಿ ಇರ್ಬೋದು ಅಥವಾ ಈ ಒಂದು ಗವರ್ನರ್ ಮಧ್ಯೆ ಇರತಕ್ಕಂತಹ ಜಗಳಗಳನ್ನು ಕಾಣ್ತಾ ಬರ್ಬೋದು. ಈ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಇವಾಗ ಐಡೆಂಟಿಫೈ ಮಾಡಿರೋ ಪ್ರಕಾರ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಯಾವ ರೀತಿಯಾಗಿ ಹೇಳ್ತಾ ಇದೆ, ಅಲ್ಲಿರುವಂಥ ಒಂದು ಪ್ರಾಪರ್ ಸ್ಟೇಟ್ಮೆಂಟನ್ನು ಕನ್ಸಿಡರ್ ಮಾಡಿದರೆ, ಇವತ್ತು ಡೆಲ್ಲಿಯಲ್ಲಿರ್ತಕ್ಕಂಥ ಒಂದು ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ ಅದರಲ್ಲೂ ಎಲ್ಲ ಸರ್ವಿಸಲ್ಲೂ ಸಹ ಎಲೆಕ್ಟೆಡ್ ಗೌರ್ಮೆಂಟ್ನ ಒಂದು ಪವರ್ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾ ಇದೆ. ಕೆಲವೊಂದಿಷ್ಟು ಎಕ್ಸೆಪ್ಷನ್ಸ್ ಇದೆ, ಕಾನ್ಸ್ಟಿಟ್ಯೂಷನಲ್ಲಿ ಆಲ್ರೆಡಿ ಮೆನ್ಷನ್ ಮಾಡ್ತಾರೆ, ಪಬ್ಲಿಕ್ ಆರ್ಡರ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಲ್ಯಾಂಡ್ ಆಗಿರ್ಬೋದು, ಇದರಲ್ಲಿ ಯಾವುದೇ ರೀತಿ ಅಂತ ಅಡ್ಮಿನಿಸ್ಟ್ರೇಷನನ್ನು ಆಗಲಿ ಅಥವಾ ಲಾ ಅನ್ನು ಮಾಡುವಂತಿಲ್ಲ ಅಂತ ಸಂವಿಧಾನಾತ್ಮಕವಾಗಿ ನಾವು ಕಾಣ್ತಾ ಇದ್ದೀವಿ. ರಾಜ್ಯ ಪಟ್ಟಿಯಲ್ಲಿರ್ತಕ್ಕಂಥ ವಿಷಯಗಳ ಮೇಲಾಗಿರ್ಬೋದು ಅಥವಾ ಸಮವರ್ತಿ ಪಟ್ಟಿಗಳ ಮೇಲಿರ್ತಕ್ಕಂಥ ವಿಷಯಗಳ ಮೇಲೆ ಲಾ ಅನ್ನು ಮಾಡ್ಬೋದು, ಅಡ್ಮಿನಿಸ್ಟ್ರೇಷನನ್ನು ಮಾಡ್ಬೋದು. ಆದರೆ ಪಬ್ಲಿಕ್ ಆರ್ಡರ್, ಪೊಲೀಸ್ ಹಾಗೂ ಲ್ಯಾಂಡ್ ಸಂಬಂಧಪಟ್ಟಂತೆ ಯಾವುದೇ ರೀತಿ ಅಂತ ಪವರನ್ನು ಎಲೆಕ್ಟೆಡ್ ಗೌರ್ಮೆಂಟ್ ಹೊಂದಿಲ್ಲ ಅಂತ ಸಂವಿಧಾನದಲ್ಲಿ ನಾವು ಕಾಣ್ತಾ ಇದ್ದೀವಿ. ಇನ್ನು ಅದರ್ ಪ್ರೊವಿಷನ್ಸ್ ಅಂತಂದರೆ, ಸ್ಪೆಷಲ್ ಪ್ರೊವಿಷನನ್ನು ಯಾವ ರೀತಿಯಾಗಿ ನಾವು ಆರ್ಟಿಕಲ್ 239AA ಕಾಣ್ತಾ ಇದ್ದೀವಿ ಅಂದರೆ, 69ನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ನ ಮುಖಾಂತರ 1991 ನಾವು ಕ್ಯಾಪಿಟಲ್ ಟೆರಿಟರಿ ಅಂತಕ್ಕಂಥ ಒಂದು ಡೆಸಿಗ್ನೇಷನನ್ನು ಡೆಲ್ಲಿಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಹಾಗೂ ಇಲ್ಲಿರುವಂಥ ಲೆಜಿಸ್ಲೇಟಿವ್ ಅಸೆಂಬ್ಲಿ ಮೆಂಬರ್ಗಳು ಎಷ್ಟಿರ್ತಾರೆ ಅಂದರೆ 70 ಇರ್ತಾರೆ. ಮತ್ತು ಕೌನ್ಸಿಲ್ ಆಫ್ ಮಿನಿಸ್ಟರ್ಗಳ ಒಂದು ನಂಬರನ್ನು ಸಹ ಫಿಕ್ಸ್ ಮಾಡಿದ್ದಾರೆ, 10% ಇರಬೇಕು ಅನ್ನುವಂಥದ್ದಾಗಿ ಸಂವಿಧಾನ ಹೇಳ್ತಾ ಇದೆ.
ಹಾಗೂ ಚುನಾವಣಾ ಆಯೋಗದ ಮುಖಾಂತರ ಎಲೆಕ್ಷನ್ ಅನ್ನು ಕಂಡಕ್ಟ್ ಮಾಡಲಾಗುತ್ತೆ. ಇನ್ನು ಲೆಫ್ಟಿನೆಂಟ್ ಗವರ್ನರ್ ಮತ್ತು ಚೀಫ್ ಮಿನಿಸ್ಟರ್ ಮಧ್ಯೆ ಏನಾದರೂ ಡಿಫರೆನ್ಸ್ ಆಫ್ ಒಪಿನಿಯನ್ ಇದ್ದರೆ ಆ ಒಂದು ಮ್ಯಾಟರ್ ಅನ್ನು ಪ್ರೆಸಿಡೆಂಟ್ ಅವರಿಗೆ ರೆಫರ್ ಮಾಡಲಾಗುತ್ತೆ. 2021ರಲ್ಲಿರ್ತಕ್ಕಂಥ ಅಮೆಂಡ್ಮೆಂಟ್ ಅಥವಾ ತಿದ್ದುಪಡಿಯನ್ನು ಕನ್ಸಿಡರ್ ಮಾಡಿದರೆ ಗವರ್ನರ್ ಅವರ ಒಂದು ಡಿಸಿಷನ್ ಓವರ್ ಪವರ್ ಆಗುವಂತೆ. ಸಿ, ಎಲೆಕ್ಟೆಡ್ ಗವರ್ಮೆಂಟ್ ತೆಗೆದುಕೊಂಡಿರುವಂಥ ಡಿಸಿಷನ್ಕಿನ್ನೂ ಲೆಫ್ಟಿನೆಂಟ್ ಗವರ್ನರ್ ಅವರು ಕೊಟ್ಟಿರುವಂಥ ಒಂದು ಹೇಳಿಕೆ ಸ್ಟ್ರಾಂಗ್ ಅಂತ ಈ ಒಂದು ಆ್ಯಕ್ಟ್ ನಡಿನಲ್ಲಿ ಕಾಣುವಂಥದ್ದು. ಸೊ ಪ್ರಯಾರಿಟಿ ವೈಸ್ ನಾವು ಕನ್ಸಿಡರ್ ಮಾಡಿದರೆ ಎಲೆಕ್ಟೆಡ್ ಗೌರ್ಮೆಂಟ್ಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು. ಸಿ, ಈ ಒಂದು ಕನ್ಸಿಡ್ರೇಷನನ್ನು ಮಾಡ್ತಾ ಸುಪ್ರೀಂ ಕೋರ್ಟ್ ಇವಾಗ ಏನು ಹೇಳ್ತಾ ಇದೆ, ಸಂವಿಧಾನದಲ್ಲಿ ಮೆನ್ಷನ್ ಮಾಡಿರೋ ಪ್ರಕಾರ ಎಲೆಕ್ಟೆಡ್ ಗೌರ್ಮೆಂಟ್ಗೆ ಹೆಚ್ಚಿನ ಒಂದು ಪವರನ್ನು ನಾವು ಕೊಡಬೇಕಾಗುತ್ತೆ ಅನ್ನುವಂಥದ್ದು. ಒಂದು ವೇಳೆ ಎಲೆಕ್ಟೆಡ್ ಗೌರ್ಮೆಂಟ್ ಸರಿಯಾಗಿ ಸಂವಿಧಾನಾತ್ಮಕವಾಗಿ ಆಡಳಿತವನ್ನು ಮಾಡಲಿಲ್ಲ ಅಂತಂದರೆ ಇಲ್ಲಿ ನಾವು ಆರ್ಟಿಕಲ್ 356ನ ಪ್ರಕಾರ ಪ್ರೆಸಿಡೆನ್ಷಿಯಲ್ ರೂಲನ್ನು ಜಾರಿಗೆ ತರಬಹುದು. ಸೊ ಪ್ರೆಸಿಡೆಂಟ್ ಅವರು ಪ್ರೆಸಿಡೆನ್ಷಿಯಲ್ ರೂಲನ್ನು ತರಲಿಕ್ಕೆ ಅಲ್ಲಿರುವಂತಹ ಒಂದು ಗೌರ್ಮೆಂಟ್ ಸರಿಯಾಗಿ ಸಂವಿಧಾನಾತ್ಮಕವಾಗಿ ವರ್ಕ್ ಮಾಡಲಿಲ್ಲ ಅಂದರೆ ಮಾತ್ರ ನೆಸೆಸರಿ ಸ್ಟೆಪ್ಪನ್ನು ತೆಗೆದುಕೊಳ್ಬೋದು ಅಂತ. ಆ್ಯಂಡ್ ಲೆಫ್ಟಿನೆಂಟ್ ಗವರ್ನರ್ಗೆ ಇರ್ತಕ್ಕಂಥ ಇನ್ನೊಂದು ಪವರ್ ಅಂದರೆ ಆರ್ಡಿನೆನ್ಸನ್ನು ಪಾಸ್ ಮಾಡ್ಬೋದು. ಸಿ, ಅಸೆಂಬ್ಲಿ ಸೆಷನಲ್ಲಿ ಇರಲಿಲ್ಲ ಅಂತಂದರೆ ಆ ಸಂದರ್ಭದಲ್ಲಿ ಆರ್ಡಿನೆನ್ಸನ್ನು ಪಾಸ್ ಮಾಡ್ತಾರೆ. ಈ ಒಂದು ಆರ್ಡಿನೆನ್ಸನ್ನು ಅಪ್ರೂವಲ್ ಮಾಡಲಿಕ್ಕೆ ಇರ್ತಕ್ಕಂಥ ಟೈಮ್ ಲಿಮಿಟೇಷನ್ ಅಂತಂದರೆ ಈ ಒಂದು ಅಸೆಂಬ್ಲಿ ಯಾವಾಗ ಮತ್ತೆ ರೀಅಸೆಂಬಲ್ ಆಗುತ್ತಲ್ಲ, ಆ ರೀಅಸೆಂಬಲ್ ಆದ ಮೇಲಿಂದ 6 ವೀಕ್ ಒಳಗಾಗಿ ಅದನ್ನು ಅವರು ಅಪ್ರೂವಲ್ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾದಂಥ ಪ್ರೊವಿಷನ್ಸನ್ನು ಇಲ್ಲಿ ಕಾಣ್ತಾ ಇದ್ದೀವಿ. ಸಿ, ಇಲ್ಲಿ ಅಸಿಮೆಟ್ರಿ ಅಂತಕ್ಕಂಥ ವರ್ಡನ್ನು ಯಾಕೆ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಫೆಡರಲಿಸಮ್ ಸ್ಟ್ರಕ್ಚರನ್ನು ಕನ್ಸಿಡರ್ ಮಾಡಿದರೆ ನಾವು ಸ್ಟೇಟ್ ಗೌರ್ಮೆಂಟ್ಗೆ ಯಾವ ರೀತಿಯಾದಂಥ ಪವರ್ ಶೇರಿಂಗನ್ನು ಮಾಡ್ತಾ ಇದ್ದೀವಿ, ಪೊಲಿಟಿಕಲ್ ಪವರ್ ಆಗಿರ್ಬೋದು ಅಥವಾ ಅಡ್ಮಿನಿಸ್ಟ್ರೇಟಿವ್ ಪವರನ್ನು ನಾವು ಯಾವ ರೀತಿಯಾಗಿ ಶೇರ್ ಮಾಡ್ತಿದ್ದೀವಿ, ಅದೇ ರೀತಿಯಾಗಿ ಸ್ಟ್ರಕ್ಚರನ್ನು ಕ್ಯಾಪಿಟಲ್ ಟೆರಿಟರಿನಲ್ಲಿ ಹೊಂತಾ ಇಲ್ಲ ಅನ್ನುವಂಥದ್ದಾಗಿ ಕಾಣ್ಬೋದು. ಹೆಚ್ಚು ನಾವು ಕಂಟ್ರೋಲ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಅನ್ನುವಂಥ ನಿಟ್ಟಿನಲ್ಲಿ. ಸಿ, ನಮ್ಮ ಫೆಡರಲಿಸಮ್ ಸ್ಟ್ರಕ್ಚರನ್ನು ರಿಫ್ಲೆಕ್ಟ್ ಮಾಡ್ತಕ್ಕಂಥ ಫೀಚರ್ಸ್ಗಳು ಯಾವ ರೀತಿಯಾಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ನೀವು ಮೆನ್ಷನ್ ಮಾಡಬೇಕು. ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗೂ ಲೆಜಿಸ್ಲೇಟಿವ್ ಅಸೆಂಬ್ಲಿನಲ್ಲಿರುವಂಥ ಸ್ಟ್ರೆಂತನ್ನು ನಾವು ಕನ್ಸಿಡರ್ ಮಾಡಿದ್ವಿ. ಈ ಒಂದು ಸ್ಟ್ರೆಂತಲ್ಲಿ ಕೌನ್ಸಿಲ್ ಆಫ್ ಮಿನಿಸ್ಟರ್ಗಳ ಪರ್ಸೆಂಟೇಜನ್ನು 10%ಗೆ ಫಿಕ್ಸ್ ಮಾಡಿದ್ದಾರೆ. ಇದೇ ರೀತಿಯಾಗಿ ಪಾರ್ಲಿಮೆಂಟಲ್ಲಿರತಕ್ಕಂಥ ಕೌನ್ಸಿಲ್ ಆಫ್ ಮಿನಿಸ್ಟರ್ಗಳ ಸ್ಟ್ರೆಂತ್ ಎಷ್ಟು ಇರಬೇಕು, ಯಾವ ತಿದ್ದುಪಡಿಯ ಮುಖಾಂತರ ನಾವು ಆ್ಯಡ್ ಮಾಡಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಕಮೆಂಟಲ್ಲಿ ಹೇಳಬೇಕಾಗಿರೋದು ಫೆಡರಲಿಸಮ್ ಫೀಚರ್ಸ್ಗಳು ಯಾವ ರೀತಿಯಾಗಿದೆ ಅಂತ, ಹಾಗೂ ಪಾರ್ಲಿಮೆಂಟ್ಗೆ ಸಂಬಂಧಪಟ್ಟಂಥ ಕೌನ್ಸಿಲ್ ಆಫ್ ಮಿನಿಸ್ಟರ್ಗಳ ಒಂದು ಸ್ಟ್ರೆಂತ್ ಯಾವ ರೀತಿಯಾಗಿದೆ, ಯಾವ ಒಂದು ತಿದ್ದುಪಡಿಯ ಮುಖಾಂತರ ಈ ಪ್ರೊವಿಷನನ್ನು ಆ್ಯಡ್ ಮಾಡಿದ್ದಾರೆ ಅನ್ನೋದನ್ನು ಮೆನ್ಷನ್ ಮಾಡಿ. ಇನ್ನು ಮುಂದಿನ ಆರ್ಟಿಕಲ್ ಯಾವ ರೀತಿಯಾಗಿದೆ, ವೆಲ್ಕಮ್ ಇನಿಷಿಯೇಟಿವ್. ಈ ಆರ್ಟಿಕಲನ್ನು ಸಿಲಾಬಸ್ಸಲ್ಲಿ ನಾವು GS Paper 2 ನಡಿನಲ್ಲಿ ಹೆಲ್ತ್ ರಿಲೇಟೆಡ್ ಇರುವಂಥ ರೀಫಾರ್ಮ್ಸಲ್ಲಿ ಕನೆಕ್ಟ್ ಮಾಡ್ಕೋಬೋದು. ಇಲ್ಲಿ ಹೆಲ್ತ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಆಯುರ್ವೇದಿಕ್ ಪ್ರಾಕ್ಟೀಸ್ ಆಗಿರ್ಬೋದು ಅಥವಾ ಇವಾಗ ಮಾಡರ್ನ್ ಮೆಡಿಸನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ಇಲ್ಲಿ ನಾವು ಇಂಟಿಗ್ರೇಟೆಡ್ ಆಗಿರ್ತಕ್ಕಂಥ ಒಂದು ಅಪ್ರೋಚನ್ನು ತರಬೇಕು. ಇಂಟಿಗ್ರೇಟೆಡ್ ಅಪ್ರೋಚ್ನ ಮುಖಾಂತರ ಯಾವ ರೀತಿಯಾದಂಥ ಬೆನಿಫಿಟ್ ಆಗುತ್ತೆ ಅಂತ ಆರ್ಟಿಕಲಲ್ಲಿ ಎಂಫಸಿಸ್ ಮಾಡ್ತಾ ಇದ್ದಾರೆ. ಸಿ, ಇಲ್ಲಿ ನಾವು ಕೇವಲ ಆಯುರ್ವೇದಿಕ್ ಪ್ರಾಕ್ಟೀಸಸ್ಸನ್ನು ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಲಿಮಿಟೇಷನ್ಸ್ಗಳಿರುತ್ತೆ, ಎಫೆಕ್ಟಿವ್ನೆಸ್ ಕಡಿಮೆ ಇರುವಂಥ ಸಾಧ್ಯತೆ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ಮಾಡರ್ನ್ ಮೆಡಿಸನ್ಸನ್ನು ಇಂಟಿಗ್ರೇಟ್ ಮಾಡೋದ್ರ ಮುಖಾಂತರ, ಬ್ಲೆಂಡ್ ಮಾಡೋದ್ರ ಮುಖಾಂತರ, ಆಯುರ್ವೇದಿಕ್ ಪ್ರಾಕ್ಟೀಸಸ್ಸನ್ನು ಮಾಡರ್ನ್ ಮೆಡಿಸನ್ ಜೊತೆಗೆ ಬ್ಲೆಂಡ್ ಮಾಡೋದ್ರ ಮುಖಾಂತರ ನ್ಯಾಷನಲ್ ಲೆವೆಲಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಿಸೀಸಸ್ಗಳನ್ನು ನಾವು ಯಾವ ರೀತಿಯಾಗಿ ಟ್ರೀಟ್ ಮಾಡಬೇಕು, ಇಲ್ಲಿ ಕೆಲವೊಂದಿಷ್ಟು ಟ್ರಯಲ್ ನಡೀತಾ ಇದೆ. ಸೊ ಈ ಒಂದು ಟ್ರಯಲ್ನ ಆಧಾರದ ಮೇಲೆ ಎಫೆಕ್ಟಿವ್ನೆಸ್ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದಾಗಿ ನಾವು ಯಾವ ರೀತಿಯಾಗಿ ಪೇಷಂಟ್ಸ್ಗಳಿಗೆ ಈ ಒಂದು ಇಂಟಿಗ್ರೇಟೆಡ್ ಅಪ್ರೋಚನ್ನು ಆಫರ್ ಮಾಡ್ಬೋದು ಅನ್ನುವಂಥ ಒಂದು ಟ್ರಯಲ್ ಬಗ್ಗೆ ಎಂಫಸಿಸ್ ಮಾಡಿದ್ದಾರೆ. ಆಯುಷ್ ಹಾಗೂ ICMR ಒಂದು ಕೊಲಾಬರೇಷನ್ನ ನಾವಿಲ್ಲಿ ಕಾಣ್ಬೋದು. ಸಿ, ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ಅದರಲ್ಲೂ GS Paper 2 ಸಂಬಂಧಪಟ್ಟಂತೆ ಹೆಲ್ತ್ ರಿಲೇಟೆಡ್ ಇರುವಂಥ ಒಂದು ಇಶ್ಯೂಸನ್ನು ನಾವು ಡಿಸ್ಕಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನ್ಯೂ ಇನಿಷಿಯೇಟಿವ್ಸ್ ಅಥವಾ ನ್ಯೂ ಐಡಿಯಾಸ್ಗಳನ್ನು ನಾವು ಮೆನ್ಷನ್ ಮಾಡುವಾಗ ಇವಾಗ ಎವಿಡೆನ್ಸ್ ಬೇಸ್ಡ್ ಅಪ್ರೋಚನ್ನು ಅದರಲ್ಲೂ ನಾವು ಮೆಡಿಕಲ್ ಇಂಟರ್ವೆನ್ಷನ್ಸನ್ನು ಯೂಸ್ ಮಾಡೋದ್ರ ಮುಖಾಂತರ ಇಂಪಾರ್ಟೆಂಟ್ ಡಿಸೀಸ್ಗಳನ್ನು ಯಾವ ರೀತಿಯಾಗಿ ಟ್ಯಾಕಲ್ ಮಾಡ್ಬೋದು, ಯಾವ ರೀತಿಯಂಥ ಮೆಕ್ಯಾನಿಸಮ್ ಆಗುತ್ತೆ, ಸೊ ಈ ಎಲ್ಲ ಇನಿಷಿಯೇಟಿವ್ಸ್ಗಳನ್ನು ನಾವು ಮೇನ್ಸ್ ಪರ್ಸ್ಪೆಕ್ಟಿವಲ್ಲಿ ಬಳಕೆ ಮಾಡ್ಕೋಬೋದು. ಇನ್ನು ಮುಂದಿನ ಆರ್ಟಿಕಲ್, ಸರ್ಕಾರದ ಒಂದು ಬಜೆಟ್ ಅಲೋಕೇಷನ್ಸನ್ನು ಕನ್ಸಿಡರ್ ಮಾಡಿದರೆ ರೆವೆನ್ಯೂ ಎಕ್ಸ್ಪೆಂಡಿಚರನ್ನು ಕಡಿಮೆ ಮಾಡ್ತಾ ಇದೆ, ಅಂದರೆ ವೆಲ್ಫೇರ್ ಸ್ಪೆಂಡಿಂಗ್ ಕಡಿಮೆ ಆಗ್ತಾ ಇದೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಫೋಕಸನ್ನು ಹೆಚ್ಚು ಮಾಡ್ತಾ ಇದೆ. ಸೊ ಇಲ್ಲಿ ನಾವು ಯಾವ ರೀತಿಯಾಗಿ ಅಲೋಕೇಷನ್ಸನ್ನು ಮಾಡಬೇಕು ಅನ್ನುವಂಥ ಒಂದು ಕ್ರಿಟಿಕಲ್ ಅನಲೈಸಿಸನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಪ್ರೋಗ್ರಾಮಲ್ಲಿರುವಂಥ ಒಂದು ಪ್ರೋಗ್ರೆಸ್ ಆಗಿರ್ಬೋದು, ಆ ಒಂದು ಪ್ರೋಗ್ರಾಮ್ನ ಇಂಟೆನ್ಷನನ್ನು ನಾವು ಫುಲ್ಫಿಲ್ ಮಾಡಲಿಕ್ಕೆ ಯಾವ ರೀತಿಯಾಗಿ ಅಲೋಕೇಷನ್ ಸಹಕಾರಿಯಾಗುತ್ತೆ. ಸೊ ಇಲ್ಲಿರುವಂಥ ಒಂದು ಕನ್ಸರ್ನನ್ನು ನಾವು ಎಕ್ಸಾಮಿನೇಷನಲ್ಲಿ ಅದರಲ್ಲೂ ಮೇನ್ಸ್ ಪರ್ಸ್ಪೆಕ್ಟಿವಲ್ಲಿ ಕನ್ಸಿಡರ್ ಮಾಡ್ಬೋದು. ಮೇಜರ್ ಇಶ್ಯೂಸ್ಗಳಂತಂದರೆ ಇವಾಗ ಚೈಲ್ಡ್ ಮಾಲ್ ನ್ಯೂಟ್ರಿಷನ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಹಂಗರ್ ರಿಲೇಟೆಡ್ ಇರತಕ್ಕಂಥ ಪ್ರೋಗ್ರಾಮ್ ಆಗಿರ್ಬೋದು, ಎಜುಕೇಷನ್ ರಿಲೇಟೆಡ್ ಇರತಕ್ಕಂಥ ಪ್ರೋಗ್ರಾಮ್ ಆಗಿರ್ಬೋದು. ಇಲ್ಲಿ ಅಲೋಕೇಷನ್ಸ್ನ ಅವಶ್ಯಕತೆ ಯಾವ ರೀತಿಯಾಗಿದೆ, ರೆವೆನ್ಯೂ ಎಕ್ಸ್ಪೆಂಡಿಚರನ್ನು ಸರ್ಕಾರ ಯಾಕೆ ಅಷ್ಟೊಂದು ಫೋಕಸನ್ನು ಮಾಡಬೇಕು, ವೆಲ್ಫೇರ್ ಸ್ಪೆಂಡಿಂಗನ್ನು ಯಾವ ರೀತಿಯಾಗಿ ಫೋಕಸ್ ಮಾಡಬೇಕು ಅನ್ನುವಂಥದ್ದಾಗಿ ಈ ಒಂದು ಆರ್ಟಿಕಲಲ್ಲಿ ಎಂಫಸಿಸ್ ಮಾಡಿದ್ದಾರೆ. ಸೊ ಮೊದಲ ಹಂತದಲ್ಲಿ ಕ್ಯಾಪಿಟಲ್
ಎಕ್ಸ್ಪೆಂಡಿಚರ್ ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂದರೆ ಏನು ಅಂತ ನಮಗೆ ಪ್ರಾಪರ್ ಆಗಿ ಗೊತ್ತಿರಬೇಕು. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತಂದರೆ ಸರ್ಕಾರ ಇವತ್ತು ಯಾವುದೇ ಒಂದು ಎಕ್ಸ್ಪೆಂಡಿಚರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಸೆಟ್ ಕ್ರಿಯೇಷನ್ ಮಾಡ್ತಾ ಇದ್ರೆ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಮೇಲೆ ಹಾಕ್ತಾ ಇರುತ್ತಲ್ಲ, ಆ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಂದು ಪ್ರಾಪರ್ ಆಗಿರುವಂಥ ರೆವಿನ್ಯೂ ಬರುತ್ತೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇದು ಲಾಂಗ್ ರನ್ನಲ್ಲಿ ಸರ್ಕಾರಕ್ಕೆ ಸಹಕಾರಿಯಾಗುತ್ತೆ. ಸಿ, ಈ ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂತ ನಾವು ಕನ್ಸಿಡರ್ ಮಾಡಿದರೆ ಡೇ ಟು ಡೇ ಎಕ್ಸ್ಪೆಂಡಿಚರ್ ಅಂದರೆ ಸ್ಯಾಲರೀಸ್ಗಳನ್ನು ಕೊಡುವಂಥದ್ದಾಗಲಿ, ಇಂಟ್ರೆಸ್ಟ್ ಪೇಮೆಂಟ್ಸನ್ನು ಮಾಡುವಂಥದ್ದಾಗಲಿ, ಪೆನ್ಷನ್ ಆಗಿರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಎಕ್ಸ್ಪೆನ್ಸಸ್ಗಳನ್ನು ನಾವು ರೆವೆನ್ಯೂ ಎಕ್ಸ್ಪೆಂಡಿಚರಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ರೀತಿಯಾಗಿ ಅಸೆಟ್ಟು ಕ್ರಿಯೇಟ್ ಆಗ್ತಾ ಇಲ್ಲ, ಲಯಬಿಲಿಟೀಸ್ಗಳು ಆಗ್ತಾ ಇಲ್ಲ, ಕೇವಲ ಎಕ್ಸ್ಪೆಂಡಿಚರನ್ನು ಮಾಡ್ತಾ ಇದೆ. ಇಲ್ಲಿ ಟೈಮ್ ಲಿಮಿಟೇಷನ್ ಯಾವ ರೀತಿಯಾಗಿ ಇರುತ್ತೆ ಅಂದರೆ ಒಂದು ವರ್ಷದ ಒಳಗೆ ಬೇಕಾಗ್ತಕ್ಕಂಥ ಒಂದು ಎಕ್ಸ್ಪೆಂಡಿಚರನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಫೈನಾನ್ಷಿಯಲ್ ಇಯರನ್ನು ಕನ್ಸಿಡರ್ ಮಾಡಿದರೆ ಈ ಒಂದು ಫೈನಾನ್ಷಿಯಲ್ ಇಯರಲ್ಲಿ ಸರ್ಕಾರ ಯಾವ ರೀತಿಯಾಗಿ ಖರ್ಚನ್ನು ಮಾಡ್ತಾ ಇದೆ, ಸೊ ಯಾವ ಒಂದು ಪರ್ಪಸ್ಗೋಸ್ಕರ ಎಕ್ಸ್ಪೆಂಡಿಚರನ್ನು ಮಾಡ್ತಾ ಇದೆ ಅಂತ. ನಾರ್ಮಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಲಾಂಗ್ ರನ್ನಲ್ಲಿ ಇರುತ್ತೆ, ಹಾಗಾಗಿ ಟೈಮ್ ಲಿಮಿಟೇಷನನ್ನು 1 ಇಯರ್ಕಿನ್ನೂ ಹೆಚ್ಚು ಇಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದೀವಿ. 1 ಇಯರ್ಕಿನ್ನೂ ಕಡಿಮೆ ಇದ್ದಾಗ ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂತ ಕನ್ಸಿಡರ್ ಮಾಡುವಂಥದ್ದು, ಮತ್ತು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದರೆ 1 ಇಯರ್ಕಿನ್ನೂ ಹೆಚ್ಚು ಅಂತ ಕನ್ಸಿಡರ್ ಮಾಡ್ತಾರೆ ಇನ್ ಜನರಲ್ ಆಗಿ. ಸಿ, ಇಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರನ್ನು ನಾವು ಕನ್ಸಿಡರ್ ಮಾಡಿದರೆ ಸರ್ಕಾರದ ಒಂದು ಬಿಸ್ನೆಸ್ ಆಕ್ಟಿವಿಟಿ ಅಂತ ಕನ್ಸಿಡರ್ ಮಾಡ್ಬೋದು. ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂದರೆ ಇನ್ ಜನರಲ್ ಆಗಿ ವೆಲ್ಫೇರ್ ಎಕ್ಸ್ಪೆಂಡಿಚರ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಲಾಸ್ಟ್ ಇಯರ್ ಆಗಿರ್ಬೋದು, ಈ ವರ್ಷ ಆಗಿರ್ಬೋದು, ಬಜೆಟನ್ನು ಕನ್ಸಿಡರ್ ಮಾಡಿದರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಸರ್ಕಾರ ಹೆಚ್ಚು ಫೋಕಸ್ ಮಾಡ್ತಾ ಇದೆ. ಇದರಿಂದ ಯಾವ ರೀತಿಯಾದ ಬೆನಿಫಿಟ್ ಆಗುತ್ತೆ? ಸಿ, ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ಗಳ ಮೇಲೆ ಹೆಚ್ಚು ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಇದೆ, ಇದರಿಂದ ಜಾಬ್ಗಳು ಕ್ರಿಯೇಷನ್ ಆಗುತ್ತೆ. ಜಾಬ್ ಕ್ರಿಯೇಟ್ ಆಗಿದೆ ಅಂತಂದರೆ ಇನ್ಕಮ್ ಹೆಚ್ಚಾಗುತ್ತೆ, ಇನ್ಕಮ್ ಆಗಿದೆ ಅಂತಂದರೆ ಡಿಮ್ಯಾಂಡು ಸಹ ಕ್ರಿಯೇಟ್ ಆಗುತ್ತೆ. ಈ ಒಂದು ಸೈಕಲನ್ನು ನಾವು ಕನೆಕ್ಟ್ ಮಾಡ್ಕೋಬೋದು. ಡೆವಲಪ್ಮೆಂಟ್ ಆಕ್ಟಿವಿಟೀಸ್ಗಳನ್ನು ಬೂಸ್ಟ್ ಮಾಡಲಿಕ್ಕೆ, ಗ್ರೋತ್ ಆಗಲಿಕ್ಕೆ ಸರ್ಕಾರ ಕ್ಯಾಪಿಟಲ್ ಎಕ್ಸ್ಪೆಂಡಿಚರಲ್ಲಿ ಹೆಚ್ಚು ಫೋಕಸನ್ನು ಮಾಡ್ತಾ ಇದೆ. ಸರ್ಕಾರದ ಒಂದು ಇಂಟೆನ್ಷನ್ ಈ ರೀತಿಯಾಗಿದೆ. ಇನ್ನು ವೆಲ್ಫೇರ್ ಪ್ರೋಗ್ರಾಮಲ್ಲೂ ಸಹ ಕನ್ಸರ್ನನ್ನು ತೋರಿಸ್ಬೇಕು ಅನ್ನುವಂಥ ಡೈಮೆನ್ಷನ್ ಆದರೆ ಯಾವ ರೀತಿಯಾದ ಪ್ರೋಗ್ರಾಮ್ಗಳನ್ನು ಇಲ್ಲಿ ಎಂಫಸಿಸ್ ಮಾಡಿದ್ದಾರೆ? ಸಕ್ಷಮ್ ಅಂಗನವಾಡಿ ಆ್ಯಂಡ್ ಪೋಷಣ್ 2.0, ಈ ಒಂದು ಪ್ರೋಗ್ರಾಮ್ನ ಇಂಟೆನ್ಷನ್ ಯಾವ ರೀತಿಯಾಗಿದೆ? ಮಕ್ಕಳಲ್ಲಿರ್ತಕ್ಕಂಥ ಮಾಲ್ ನ್ಯೂಟ್ರಿಷನನ್ನು ಕಡಿಮೆ ಮಾಡೋದು, ಹಂಗರನ್ನು ಅಡ್ರೆಸ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ. ಇನ್ನು ಪೋಷಣ್ ಅಭಿಯಾನವನ್ನು ನಾವು ಕನ್ಸಿಡರ್ ಮಾಡಿದರೆ ಈ ಒಂದು ಸ್ಕೀಮಲ್ಲಿ ಅಡೋಲ್ಸ್ ಆ್ಯಂಡ್ ಗರ್ಲಲ್ಲಿ ಇರ್ತಕ್ಕಂಥ ಎನಿಮಿಕ್ ಕಂಡೀಷನ್ಸನ್ನು ಇಂಪ್ರೂವ್ ಮಾಡಬೇಕು, ನ್ಯೂಟ್ರಿಷನ್ಸ್ ವ್ಯಾಲ್ಯೂವನ್ನು ಇನ್ಕ್ರೀಸ್ ಮಾಡಬೇಕು ಅನ್ನುವಂಥದ್ದಾಗಲಿ. ಮಿಡ್ ಡೇ ಮೀಲ್ ಸ್ಕೀಮನ್ನು ಕನ್ಸಿಡರ್ ಮಾಡಿದರೆ ಮಕ್ಕಳ ಒಂದು ಲರ್ನಿಂಗ್ ಔಟ್ಕಮನ್ನು ಇನ್ಕ್ರೀಸ್ ಮಾಡಬೇಕು. ಸೊ ಇಲ್ಲಿ ಅಟೆಂಡೆನ್ಸನ್ನು ಇನ್ಕ್ರೀಸ್ ಮಾಡಬೇಕು ಅನ್ನುವಂಥ ಒಂದು ಆಬ್ಜೆಕ್ಟಿವನ್ನು ಇಟ್ಕೊಂಡು ಮಕ್ಕಳಿಗೆ ನ್ಯೂಟ್ರಿಷನಲ್ ಮೀಲನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇನ್ನು ಪ್ರಧಾನಮಂತ್ರಿ ವಂದನಾ ಯೋಜನೆಯಡಿಯಲ್ಲಿ ಅನ್ಆರ್ಗನೈಸ್ಡ್ ಸೆಕ್ಟರಲ್ಲಿ ವರ್ಕ್ ಮಾಡ್ತಕ್ಕಂಥ ಮಹಿಳೆಯರಿಗೆ ಕ್ಯಾಶ್ ಟ್ರಾನ್ಸ್ಫರನ್ನು ಮಾಡುವಂಥದ್ದಾಗಲಿ, ಎಂಜಿನರೇಗಾ ಪ್ರೋಗ್ರಾಮಲ್ಲಿ ರೂರಲ್ ಹೌಸ್ಹೋಲ್ಡ್ಗಳಲ್ಲಿ 100 ಡೇಸ್ ಕಾಲ ವರ್ಕನ್ನು ಪ್ರೊವೈಡ್ ಮಾಡೋದು, ಅದರಲ್ಲೂ ಒಂದು ಫೈನಾನ್ಷಿಯಲ್ ಇಯರಲ್ಲಿ ಕನ್ಸಿಡರ್ ಮಾಡಿದರೆ 100 ಡೇಸ್ಗಳ ವರ್ಕನ್ನು ಕೊಡುವಂಥದ್ದಾಗಿ ಗ್ಯಾರಂಟೀಡ್ ಆಗಿರುವಂಥ ಒಂದು ಪ್ರೋಗ್ರಾಮನ್ನು ಸಹ ಲಾಂಚ್ ಮಾಡಿದ್ದಾರೆ. ಸಿ, ಈ ಎಲ್ಲ ವೆಲ್ಫೇರ್ ಸ್ಕೀಮ್ಸ್ಗಳನ್ನು ನಾವು ಕನ್ಸಿಡರ್ ಮಾಡಿದರೆ ವಲ್ನರೇಬಲ್ ಸೆಕ್ಷನ್ಸ್ಗಳನ್ನು ಟಾರ್ಗೆಟ್ ಮಾಡ್ತಾ ಇದೆ. ಮಕ್ಕಳ ನ್ಯೂಟ್ರಿಷನ್ ಆಗಿರ್ಬೋದು, ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಥವಾ ರೂರಲ್ ಸೆಕ್ಷನ್ಗೆ ಟಾರ್ಗೆಟ್ ಮಾಡುವಂತೆ ಇಂಪಾರ್ಟೆಂಟ್ ಪ್ರೋಗ್ರಾಮ್ಸ್ಗಳನ್ನು ಕಾಣ್ತಾ ಇದ್ದೀವಿ. ಆದರೆ ಇಲ್ಲಿ ಅಲೋಕೇಷನ್ಸ್ ಯಾಕೆ ಕಡಿಮೆ ಮಾಡ್ತಾ ಇದ್ದಾರೆ? 2014 ಮತ್ತು 2015 ಸಾಲಲ್ಲಿ ಯಾವ ರೀತಿ ಅಂತ ಅಲೋಕೇಷನ್ ಇತ್ತು, ಆಲ್ಮೋಸ್ಟ್ 50% ಇವಾಗ ರಿಡಕ್ಷನ್ ಆಗಿರೋದನ್ನು ನಾವು ಕಾಣ್ಬೋದು. ಮೊದಲ ಪ್ರೋಗ್ರಾಮ್ ಇವಾಗ ಅಂಗನವಾಡಿ ಸಂಬಂಧಪಟ್ಟಂತೆ ಅಥವಾ ಚೈಲ್ಡ್ ನ್ಯೂಟ್ರಿಷನ್ಗೆ ಟಾರ್ಗೆಟ್ ಮಾಡ್ತಕ್ಕಂಥ ಈ ಪ್ರೋಗ್ರಾಮ್ ನಡಿನಲ್ಲಿ 2014-15 0.13% ಇತ್ತು, ಇವಾಗ 0.07% ಆಫ್ GDP ಅಷ್ಟು ಕಡಿಮೆ ಆಗ್ತಾ ಇದೆ, ಡಿಕ್ಲೈನ್ ಆಗ್ತಾ ಇದೆ ಅನ್ನುವಂಥದ್ದಾಗಲಿ. ಇನ್ನು ಮಿಡ್ ಡೇ ಮೀಲ್ ಸ್ಕೂಲನ್ನು ಕನ್ಸಿಡರ್ ಮಾಡಿದರೆ 50% ಅಲೋಕೇಷನ್ಸನ್ನು ಕಡಿಮೆ ಮಾಡಿದ್ದಾರೆ. ಸಿ, ಈ ಮೊದಲು 0.08% ಅಲೋಕೇಷನ್ ಇರುವಂಥದ್ದು, ಇವಾಗ 2023-24 ಅಲೋಕೇಷನನ್ನು ಕನ್ಸಿಡರ್ ಮಾಡಿದರೆ 0.04% ರಿಡಕ್ಷನ್ ಆಗಿದೆ ಅಂತ. ಇನ್ನು MGNREGA ಪ್ರೋಗ್ರಾಮ್ಗೆ ಸಂಬಂಧಪಟ್ಟಂಥ ಫಂಡ್ ಅಲೋಕೇಷನ್ ರಿಲೇಟೆಡ್ ಇರತಕ್ಕಂತಹ ಇಶ್ಯೂಸನ್ನು ನಾವು ಅಡ್ರೆಸ್ ಮಾಡ್ತಾನೇ ಇದ್ದೀವಿ. ಇನ್ನು ನ್ಯಾಷನಲ್ ಸೋಷಿಯಲ್ ಅಸಿಸ್ಟೆನ್ಸ್ ಪ್ರೋಗ್ರಾಮ್ಗೆ ರಿಲೇಟೆಡ್ ಇರುವಂಥ ಅಲೋಕೇಷನ್ಸನ್ನು ಕನ್ಸಿಡರ್ ಮಾಡಿದರೆ, ಅದರಲ್ಲೂ ಓಲ್ಡ್ ಏಜ್ ಗ್ರೂಪ್ಗೆ ಸಂಬಂಧಪಟ್ಟಂತೆ ಪೆನ್ಷನ್ಸನ್ನು ಅಲೋಕೇಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಿಡಕ್ಷನನ್ನು ನಾವು ಕಾಣ್ಬೋದು. ಇನ್ನು ಬಿಕಾಸ್ ಆಫ್ ಪ್ಯಾಂಡಮಿಕ್ ಹೆಲ್ತ್ ಎಕ್ಸ್ಪೆಂಡಿಚರ್ ಮೇಲೆ ಸರ್ಕಾರದ ಒಂದು ಫೋಕಸ್ ಯಾವ ರೀತಿಯಾಗಿದೆ? ಕೇವಲ 0.5% ಅಲೋಕೇಷನನ್ನು ಇನ್ಕ್ರೀಸ್ ಮಾಡಿದ್ದಾರೆ. 2014-15 ಅಲೋಕೇಷನನ್ನು ಕನ್ಸಿಡರ್ ಮಾಡಿದರೆ ಹೆಲ್ತ್ ಎಕ್ಸ್ಪೆಂಡಿಚರಲ್ಲಿ 0.25% ಇರುವಂಥದ್ದು. ಇವಾಗ ಪ್ರೆಸೆಂಟ್ ಕಂಡೀಷನಲ್ಲಿ 2023-24 ಸಾಲಿನಲ್ಲಿ ಇರತಕ್ಕಂಥ ಎಕ್ಸ್ಪೆಂಡಿಚರ್ ಅಂತಂದರೆ 0.30. ಸೊ ಇನ್ ಟರ್ಮ್ಸ್ ಆಫ್ GDP, ಯಾವಾಗಲೂ ನಾವು ಅಲೋಕೇಷನ್ಸನ್ನು ಕನ್ಸಿಡರ್ ಮಾಡುವಾಗ GDPಯ ಎಷ್ಟು ಭಾಗವನ್ನು ನಾವು ಅಲೋಕೇಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಈ ಎಲ್ಲ ಪರ್ಸೆಂಟೇಜ್ ಇನ್ ಟರ್ಮ್ಸ್ ಆಫ್ GDP ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ.
ಹಾಗೂ ಗ್ಲೋಬಲ್ ಲೆವೆಲಲ್ಲಿರ್ತಕ್ಕಂಥ ರಿಪೋರ್ಟ್ಗಳು ಭಾರತದ ಕಂಡೀಷನ್ ಅನ್ನು ಯಾವ ರೀತಿಯಾಗಿ ರಿಫ್ಲೆಕ್ಟ್ ಮಾಡ್ತಾ ಇದೆ ಎಚ್ ಡಿ ಐ ರಿಪೋರ್ಟನ್ನು ಕಾಣ್ಬೋದು. ಎಚ್ ಡಿ ಐ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಪ್ಯಾರಾಮೀಟರ್ಸ್ಗಳನ್ನ ಕನ್ಸಿಡರ್ ಮಾಡ್ತಾರೆ, ಒಂದು ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಟ್ ಬರ್ತ್ ಆಗಿರ್ಬೋದು, ಎಕ್ಸ್ಪೆಕ್ಟೆಡ್ ಇಯರ್ ಆಫ್ ಸ್ಕೂಲಿಂಗ್ ಆಗಿರ್ಬೋದು, ಮೇನ್ ಇಯರ್ಸ್ ಆಫ್ ಸ್ಕೂಲಿಂಗ್ ಅಂತ ಕನ್ಸಿಡರ್ ಮಾಡ್ತಾರೆ, ಗ್ರಾಸ್ ನ್ಯಾಷನಲ್ ಇನ್ಕಮ್ ಆಗಿರ್ಬೋದು. ಸಿ ಬೇಸಿಕಲಿ ಮೂರು ಥೀಮ್ಗಳ ಆಧಾರದ ಮೇಲೆ, ಒಂದು ಹೆಲ್ತ್ ರಿಲೇಟೆಡ್ ಇರುವಂತೆ ಹಾಗೂ ನಾಲೆಜ್ ಬೇಸ್ಡ್ ಆಗಿರ್ಬೋದು, ಇನ್ನು ಇನ್ಕಮ್ನ ಆಧಾರದ ಮೇಲೆ, ಈ ಮೂರು ಮೇಜರ್ ಥೀಮ್ನ ಆಧಾರದ ಮೇಲೆ ನಾಲ್ಕು ಪ್ಯಾರಾಮೀಟರ್ಸ್ಗಳನ್ನು ಕನ್ಸಿಡರ್ ಮಾಡ್ತಾರೆ. ಸ್ಕೂಲಿಂಗ್ ಅಂತಂದರೆ ನಾಲೆಜ್ ಬೇಸ್ಡ್ ಇರುವಂತೆ. ಎಚ್ ಡಿ ಐ ರಿಪೋರ್ಟನ್ನು ಸಹ ಕನ್ಸಿಡರ್ ಮಾಡಿದರೆ ಭಾರತದ ಒಂದು ಪರ್ಫಾರ್ಮೆನ್ಸ್ ತುಂಬ ಕಡಿಮೆ ಆಗ್ತಾ ಬರ್ತಾ ಇದೆ ಅನ್ನುವಂಥದ್ದಾಗಲಿ ನಾವು ಕಾಣ್ಬೋದು. ಇನ್ನು ವ್ಯಾಕ್ಸಿನೇಷನ್ ರಿಲೇಟೆಡ್ ಇರತಕ್ಕಂಥ ರೇಟ್ ಸೌತ್ ಏಷ್ಯಾದಲ್ಲಿ ಭಾರತ ತುಂಬ ಲೋಯೆಸ್ಟ್ ಇದೆ ಅನ್ನುವಂಥದ್ದಾಗಿಯೂ ಸಹ ಗ್ಲೋಬಲ್ ರಿಪೋರ್ಟ್ಸ್ಗಳು ಹೇಳ್ತಾ ಇದ್ದಾವೆ. ಸಿ ಸರ್ಕಾರ ಹೆಲ್ತ್ ಎಕ್ಸ್ಪೆಂಡಿಚರ್ ಮೇಲೆ ಯಾಕೆ ಇಷ್ಟು ಫೋಕಸನ್ನು ಮಾಡಬೇಕು ಅಥವಾ ಹೆಲ್ತ್ ಸರ್ವಿಸಸನ್ನು ಯಾಕೆ ಪ್ರೊವೈಡ್ ಮಾಡಬೇಕು ಅಂತಂದರೆ, ಔಟ್ ಆಫ್ ಪ್ಯಾಕೆಟ್ ಎಕ್ಸ್ಪೆಂಡಿಚರ್ ಇಶ್ಯೂನ ಅಡ್ರೆಸ್ ಮಾಡಲಿಕ್ಕೆ. ನಮಗೆ ಬಂದಿರುವಂಥ ಇನ್ಕಮಲ್ಲಿ ಹೆಚ್ಚು ನಾವು ಹೆಲ್ತ್ ಸರ್ವಿಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮುಖಾಂತರ, ಅದರಲ್ಲೂ ಲೋ ವೇಜ್ ಇರತಕ್ಕಂಥವ್ರಿಗೆ ತುಂಬ ಕಷ್ಟ ಆಗುತ್ತೆ. ಸೊ ಇನ್ಕಮ್ ಇನ್ಇಕ್ವಾಲಿಟಿನ ನಾವು ಇಲ್ಲಿ ಪ್ರಮೋಟ್ ಮಾಡ್ದಂಗಾಗುತ್ತೆ, ಪ್ರಾಪರ್ ಆಗಿರುವಂಥ ಒಂದು ಪಬ್ಲಿಕ್ ಸರ್ವಿಸಸನ್ನು ನಾವು ಪ್ರೊವೈಡ್ ಮಾಡಬೇಕಾಗುತ್ತೆ. ಸಿ ಇನ್ಫಾರ್ಮಲ್ ಸೆಕ್ಟರನ್ನು ಕನ್ಸಿಡರ್ ಮಾಡಿದರೆ ಪ್ರೆಸೆಂಟ್ ಕಂಡೀಷನಲ್ಲಿ ನಾವು ತುಂಬ ಲೋ ವೇಜ್ ಇಶ್ಯೂಸ್ಗಳನ್ನು ಅಡ್ರೆಸ್ ಮಾಡ್ತಾ ಇದ್ದೀವಿ. ಬೇಸಿಕ್ ನೀಡ್ಸ್ಗಳನ್ನು ಮೀಟ್ ಮಾಡಬೇಕು ಅಂತಂದರೆ ಹೆಲ್ತ್ ಸರ್ವಿಸ್ ಮೇಲೆ ಕಡಿಮೆ ಎಕ್ಸ್ಪೆಂಡಿಚರನ್ನು ಮಾಡಬೇಕಾಗುತ್ತೆ. ಸೊ ವರ್ಕಿಂಗ್ ಕ್ಲಾಸನ್ನು ಟಾರ್ಗೆಟ್ ಮಾಡೋದ್ರ ಮುಖಾಂತರ ನಾವು ಪಬ್ಲಿಕ್ ಸರ್ವಿಸನ್ನು, ಅದರಲ್ಲೂ ಹೆಲ್ತ್ ಸರ್ವಿಸನ್ನು ಪ್ರೊವೈಡ್ ಮಾಡಬೇಕು. ಜಾಬ್ ಸೆಕ್ಯೂರಿಟಿಯನ್ನು ಎನ್ಶೋರ್ ಮಾಡೋದ್ರಲ್ಲೂ ಸಹ ಸರ್ಕಾರ ಮುಂದಾಗಬೇಕು ಅನ್ನುವಂಥ ಒಂದು ಸೊಲ್ಯೂಷನನ್ನು ಇಲ್ಲಿ ಎಂಫಸಸ್ ಮಾಡ್ಬೋದು. ಅದರಲ್ಲೂ ಇವತ್ತು ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿಗೆ ಸಂಬಂಧಪಟ್ಟಂತೆ ತುಂಬ ಅನ್ಸರ್ಟೆನಿಟಿ ಇದೆ ಇನ್ಫಾರ್ಮಲ್ ಸೆಕ್ಟರ್ ನಡಿನಲ್ಲಿ. ಸೊ ಫಾರ್ಮಲ್ ಲೇಬರ್ಸ್ಗಳಿಗೆ ಇರುವಂಥ ಒಂದು ರೈಟ್ಸನ್ನು ನಾವು ಎಕ್ಸ್ಟೆಂಡ್ ಮಾಡಬೇಕು. ಇನ್ಫಾರ್ಮಲ್ ಸೆಕ್ಟರಲ್ಲೂ ಸಹ ಅವ್ರಿಗೆ ಸೆಕ್ಯೂರಿಟಿ ಬರ್ತಕ್ಕಂಥ ಒಂದು ಸ್ಟೆಪ್ಪನ್ನು ತೆಗೆದುಕೊಳ್ಬೇಕು. ಸೋಷಿಯಲ್ ಪ್ರೊಟೆಕ್ಷನನ್ನು ಇಲ್ಲಿ ಒಟ್ಟಾರೆಯಾಗಿ ನಾವು ಪ್ರೊವೈಡ್ ಮಾಡಬೇಕು. ಸರ್ಕಾರ ಇವತ್ತು ಕ್ಯಾಪಿಟಲ್ ಎಕ್ಸ್ಪೆಂಡಿಚರನ್ನು ಇನ್ಕ್ರೀಸ್ ಮಾಡ್ತಾ ಇದೆ, ಇದರೊಂದಿಗೆ ವರ್ಕಿಂಗ್ ಕಂಡೀಷನ್ಸನ್ನು ಸಹ ಎನ್ಶೋರ್ ಮಾಡಬೇಕು. ವರ್ಕಿಂಗ್ ಕಂಡೀಷನ್ಸ್ಗಳಂತಂದರೆ ಲಾಂಗ್ ಅವರ್ ವರ್ಕಿಂಗ್ ಕಂಡೀಷನ್ಗಳಾಗಿರ್ಬೋದು, ಅನ್ಸೇಫ್ ವರ್ಕ್ ಎನ್ವಿರಾನ್ಮೆಂಟ್ಸನ್ನು ಕಾಣ್ತಾ ಇದ್ದೀವಿ, ಹಾಗೂ ಲಿಮಿಟೆಡ್ ರೈಟ್ಸ್ ಇರುತ್ತೆ. ಸೊ ಪ್ರಾಪರ್ ಆಗಿರುವಂಥ ಒಂದು ರೈಟ್ ಇವತ್ತು ವರ್ಕ್ ಮಾಡೋರಿಗೆ ಎನ್ಶೋರ್ ಮಾಡುವಂಥದ್ದಾಗಲಿ, ಇದರಿಂದ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ ಒಬ್ಬ ವರ್ಕರ್ಗೆ. ಇನ್ಕಮ್ ಪರ್ಸ್ಪೆಕ್ಟಿವ್ ಆಗಿರ್ಬೋದು ಅಥವಾ ಫಿಸಿಕಲ್ ಪರ್ಸ್ಪೆಕ್ಟಿವ್ ಆಗಿರ್ಬೋದು, ಮೆಂಟಲ್ ವೆಲ್ಬೀಯಿಂಗ್ಗೆ ಸಂಬಂಧಪಟ್ಟಂತಹ ಸಿಚುವೇಶನ್ಸ್ಗಳಿರುತ್ತೆ, ಇದನ್ನೆಲ್ಲ ಅಡ್ರೆಸ್ ಮಾಡಬೇಕು. ಸ್ಕಿಲ್ಗಳನ್ನು ಪ್ರೊವೈಡ್ ಮಾಡೋದ್ರ ಮುಖಾಂತರ ಒಬ್ಬ ವ್ಯಕ್ತಿಯ ಇನ್ಕಮ್ಮು ಸಹ ಇಂಪ್ರೂವ್ ಆಗುತ್ತೆ. ಇಲ್ಲಿ ಅಡಿಕ್ವೇಟ್ ಆಗಿರತಕ್ಕಂತಹ ಸೋಷಿಯಲ್ ಸರ್ವಿಸಸನ್ನು ಪ್ರೊವೈಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇವಾಗ ಎಲ್ಲರಿಗೂ ಹೆಲ್ತ್ ಕೇರ್ ಇರುವಂತೆ, ಹೆಲ್ತ್ ಕೇರ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಅಫೋರ್ಡೆಬಲ್ ಹೌಸಿಂಗ್ ಸಂಬಂಧಪಟ್ಟಂಥ ಸರ್ವಿಸಸ್ಗಳಾಗಿರ್ಬೋದು, ವರ್ಕಿಂಗ್ ಕ್ಲಾಸ್ಗೆ ಬೇಕಾಗಿರುವಂಥ ಒಂದು ಫೆಸಿಲಿಟೀಸ್, ಸೊ ಅವ್ರಿಗಿರ್ತಕ್ಕಂಥ ಒಂದು ಬರ್ಡನನ್ನು ರೆಡ್ಯೂಸ್ ಮಾಡಬೇಕು. ಅಫೋರ್ಡೆಬಲ್ ಆಗಿರ್ತಕ್ಕಂಥ ಸರ್ವಿಸಸನ್ನು ಪ್ರೊವೈಡ್ ಮಾಡೋದ್ರ ಮುಖಾಂತರ ಅವ್ರ ಮೇಲಿರುವಂಥ ಒಂದು ಫೈನಾನ್ಷಿಯಲ್ ಸ್ಟ್ರೆಸ್ಸನ್ನು ನಾವು ಕಡಿಮೆ ಮಾಡ್ಬೋದು ಅನ್ನುವಂಥದ್ದಾಗಿ. ಸಿ ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ, ಅದರಲ್ಲೂ ಮೇನ್ಸಲ್ಲಿ ನಾವು ಕನ್ಸಿಡರ್ ಮಾಡೋದಾದರೆ, ಇಲ್ಲಿ ನಾವು ಯಾವ ರೀತಿಯಾಗಿ ಸೋಷಿಯಲ್ ಸ್ಪೆಂಡಿಂಗನ್ನು ಪ್ರಯಾರಿಟಿ ವೈಸಾಗಿ ಕನ್ಸಿಡರ್ ಮಾಡಬೇಕು, ಅದರಲ್ಲೂ ಈ ಒಂದು ಪ್ಯಾಂಡಮಿಕ್ ಅನ್ಸರ್ಟೆನಿಟೀಸ್ಗಳಿರೋದ್ರಿಂದ ಹೆಲ್ತ್ ಎಕ್ಸ್ಪೆಂಡಿಚರನ್ನು ನಾವು ಯಾವ ರೀತಿಯಾಗಿ ಫೋಕಸ್ ಮಾಡಬೇಕು, ಬಜೆಟ್ ಅಲೋಕೇಷನ್ಸ್ಗಳನ್ನು ಯಾವ ರೀತಿಯಾಗಿ ಇನ್ಕ್ರೀಸ್ ಮಾಡಬೇಕು, ಚೈಲ್ಡ್ ನ್ಯೂಟ್ರಿಷನ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಹಂಗರ್ ರಿಲೇಟೆಡ್ ಇರ್ತಕ್ಕಂಥ ಇಶ್ಯೂಸ್ಗಳಾಗಿರ್ಬೋದು, ಹಾಗೂ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಒಂದು ಮಾಲ್ ನ್ಯೂಟ್ರಿಷನ್ಸನ್ನು ಅಡ್ರೆಸ್ ಮಾಡೋದಾಗಲಿ, ರೂರಲ್ ಏರಿಯಾಗಳನ್ನು ಫೋಕಸ್ ಮಾಡೋದಾಗಲಿ, ಮತ್ತು ಏಜ್ಡ್ ಆಗಿರ್ತಕ್ಕಂಥ ಪೀಪಲ್ಗಳಿಗೆ ಯಾವ ರೀತಿಯಾದಂಥ ಪೆನ್ಷನ್ ಅಥವಾ ಸೋಷಿಯಲ್ ಸೆಕ್ಯೂರಿಟಿ ಪ್ರೋಗ್ರಾಮ್ಗಳ ಮೇಲೆ ಫೋಕಸ್ ಮಾಡಬೇಕು, ಯಾವ ರೀತಿಯಾದಂಥ ಅಸಿಸ್ಟೆನ್ಸನ್ನು ಕೊಡಬೇಕು, ಈ ಎಲ್ಲ ಡೈಮೆನ್ಷನ್ಸ್ಗಳನ್ನು ನಾವು ಅಡ್ರೆಸ್ ಮಾಡ್ಬೋದು. ಮೇನ್ಸಲ್ಲಿ ಬಹುಮುಖ್ಯವಾಗಿ ಇಲ್ಲಿರುವಂಥ ಎಲ್ಲ ಡೈಮೆನ್ಷನ್ಸ್ಗಳನ್ನು ನಾವು ಯೂಸ್ ಮಾಡ್ಕೋಬೋದು. ರಿಪೋರ್ಟನ್ನು ಯಾವ ರೀತಿಯಾಗಿ ನಾವು ಯೂಸ್ ಮಾಡಬೇಕು, ಸಫಿಷಿಯಂಟ್ ಆಗಿರ್ತಕ್ಕಂಥ ರಿಪೋರ್ಟನ್ನು ಯೂಸ್ ಮಾಡೋದ್ರ ಮುಖಾಂತರ ನಿಮ್ಮ ಒಂದು ಸ್ಟೇಟ್ಮೆಂಟನ್ನು ಜಸ್ಟಿಫೈ ಮಾಡ್ಬೋದು. ಇವತ್ತಿನ ಕ್ವಶನ್ ಆಫ್ ದ ಡೇ ಸೆಕ್ಷನ್ ಅಡಿನಲ್ಲಿ ದೇಶದ ಎಕನಾಮಿಕ್ ಗ್ರೋತನ್ನು ಯಾವ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ನ ಮುಖಾಂತರ, ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟನ್ನು ಕನ್ಸಿಡರ್ ಮಾಡಲಾಗುತ್ತಾ ಅಥವಾ ನೆಟ್ ನ್ಯಾಷನಲ್ ಪ್ರಾಡಕ್ಟ್ ಪರ್ ಕ್ಯಾಪಿಟ ರಿಯಲ್ ಇನ್ಕಮ್, ಈ ನಾಲ್ಕು ಪ್ಯಾರಾಮೀಟರ್ಗಳಲ್ಲಿ ಯಾವ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ.